ஸ்ரீகுருப்போ நம. ஹரி ஓம். ஸ்ரீயப்பத்தே நித்யாகணித குணமாணிக்க விசத ஜகஜன்மஸ்தேம பிரலய ரச்சனாசீல உபுஷே நமோ சேஷாம் நாய ஸ்மிருதி ஹ்ருதய தீப்தாய ஹரயே. யேன ப்ராதுர்பாவி பூமி உலயே விஸ்தாரி கோசந்ததிஹி ப்ராபூதி ஸ்ருதி பங்கஜம் கருணயா ப்ராகாசி தத்துவம் பரம் பாந்தம் தும்சமநாஹி சாதுநிகரஷ்டாகாரி சன்மார்க்ககஹ தேன வியாச திவாகரேண சததம் மாத்யாஜி மே மானசம் வியாப்திரியஸ்ய நிஜே நிஜே நம சா பட்சே ச பட்சே ஸ்திதிஹி யா வ்ருத்திஷ்ட விபட்சதோத விஷயே சக்திர்ன வை பாதிதே நைவாஸ்தி பிரதிபட்சயுக்திரதுலம் சுத்தம் பிரமாணம் சமே பூயாத் தத்துவ விநிர்ணயாய பகவான் ஆனந்த தீர்த்தோ முனிஹி பவத்யதனுபாவாத் இடம் கோபுவாக்மி இடம் திவ்யஜந்துர்ஜாயதே ப்ராஜ்ஞமூலிஹி மம வச்சி நிதத்தம் சந்நிதிம் மானசேச்சிதவாசூமி சன்னியரத்னாவலிஜன்மூமி வீரபோமபத்மநாபீர்த்தாப்தாதிபூத்தி பதவாக்கியப்பிரமாணாதிமதிதீமதீர்த்தியானுபதிஷ்டே குருமந்தீர்த்தாரியசன்மனசரசீபுவே நோயாக்கியானேஜங்கரேகே மன நசப்தாப்தோகாடா நச்சி நிகமச்சர்ச்சா சுசித்ராஹ நச்சி நாயே ப்ரௌடா நச்சி விதித வேத்யா அபி வயம் பரம் ஸ்ரீமத் பூர்ண ப்ரமதி குரு காருண்ய சரணிம் ப்ரபன்னா மான்யா ஸ்மக்கிமபி ச வதந்தோபி மஹதாம் நாராயணம் நிகில பூர்ண குணைக தேஹம் நிர்தோஷமப்யதமப்யகிலேஷு பக்தைஹி அஸ்யோத்பவாதிதமசேஷ விசேஷதோபி வந்தம் சதா ப்ரியதமம் மம சன்னமாமி. ஏவம் பிரமாண சாமான்ய லட்சணம் அபிதாய தத்விசேஷான் லிலக்ஷைஷு ஆதௌ பிரத்யக்ஷஸ்ய உத்திஷ்டத்வாத் தல்லக்ஷணமாஹ நிர்தோஷேதி நிர்தோஷாட்சோத்பவம் ஹ்யத்ர பிரத்யக்ஷமிதி கீயதே. ஏவம் இதுவரைகே பிரமாண சாமான்ய லட்சணம் அபிதாய பிரமாணத சாமான்ய லட்சண ஹேளிதரு. பிரமாண அந்தரேனு யதார்த்தம் பிரமாணம் அந்த பிரமாண சாமான்ய லட்சண ஹேளி தத்விசேஷான் லிலக்ஷைஷு. தத்விசேஷான் அந்தர பிரமாணத விசேஷ அந்தரே பிரத்யக்ஷ அனுமான ஆகம அவுகள லட்சண ஹேளபேக்கு. பிரமாணாந்திர ஏனு அந்த ஜென்ரலாகி ஹேளாயிது. பிரத்யக்ஷ அனுமான ஆகம அன்னது பிரமாண விசேஷ அதன் ஹேளிக்கோஸ்கரவாகி அதர லட்சண ஹேளிக்கோஸ்கரவாகி ஆதவ் முதலு பிரத்யக்ஷஸ்ய உத்திஷ்டத்வாத் ஹிந்தே ஹேளுவாக பிரத்யக்ஷவன்ன முதலே நிர்தேச மாடிதாரே. பிரத்யக்ஷ அனுமான ஆகம அந்த முதலு பிரத்யக்ஷவன்ன நிர்தேச மாடிதரிந்த தல்லக்ஷணமாக பிரத்யக்ஷ அந்தர் ஏனு அந்த அதர லட்சணவன்ன ஆச்சாரியரு ஹேள்தா இத்தாரே. நிர்தோஷைதி இந்த டீக்காச்சாரிய ஹேளிதரு. ஆச்சாரியர் வாக்கிய நிர்தோஷாட்சோத்பவம் ஹ்யத்ர பிரத்யக்ஷமிதி கீயதே அந்தே. இதுக்கு அர்த்த பரித்தார் இவாக நிர்தோஷாட்சோத்பவம் ஹி அத்ர அந்த பதச்சேத. நிர்தோஷாட்சோத்பவம் ஹி அத்ர பிரத்யக்ஷமிதி கீயதே. அத்ர அந்தரேனு அதுக்கு டீக்காச்சாரம் வருது. அத்ர பிரமாணேஷு லோக வேதயோரிதிவா நனு கதமிதம் விஜ்ஞாயதே கிம் நிர்தோஷைஹி அக்ஷைஹி உத்பவோ யஸ்யேதி கிம் வா நிர்தோஷஞ்ச தத் அக்ஷோத்பவஞ்ச இதி நாத்யஹ அவ்யாப்தேஹ அதிவ்யாப்தேஷ்ச ததாஹி ஈஸ்வராதி பிரத்யக்ஷம் ந அக்ஷோத்பவம் நித்யத்வாத் அக்ஷகாரியம் க்ரியாதிகமபி பிரத்யக்ஷம் ஸ்யாத் ந த்விதீயஹ த்வயோரபி
ವಿಶೇಷಣತ್ವೇನ ಸಮಾಸ ಅನುಪಪತ್ತೇ ಉಕ್ತಾವ್ಯಾಪ್ತಿ ಅತಿವ್ಯಾಪ್ತಿ ಅನಿಸ್ತಾರಾಚ್ಚ ಇತಿ. ಈಗ ಆಚಾರ್ಯರ ವಾಕ್ಯದ ಮೇಲೆ ಪ್ರಶ್ನೆ, ಇದನ್ನು ಹೇಗೆ ಅರ್ಥ ಮಾಡ್ಕೋಬೇಕು? ಅತ್ರ ಅಂದರೆ ಪ್ರಮಾಣಗಳ ಮಧ್ಯದಲ್ಲಿ ಅಂತ ಅರ್ಥ. ನಿರ್ದೋಷಾಕ್ಷೋದ್ಭವಂ ಕ್ಷತ್ರ ಅಂದರೆ ಅತ್ರ ಅಂದರೆ ಪ್ರಮಾಣಗಳ ಪೈಕಿ, ಪ್ರತ್ಯಕ್ಷ ಅಂದರೆ ನಿರ್ದೋಷ ಅಕ್ಷೋದ್ಭವವಾದದ್ದು ಪ್ರತ್ಯಕ್ಷ ಅಂತ ಕರೆಸಲ್ಪಡ್ತದೆ. ಅತ್ರ ಅಂದರೆ ಪ್ರಮಾಣಗಳ ಮಧ್ಯೆ, ಅಥವಾ ಲೋಕವೇದಯೋಹ ಅಂತಲೂ ಇಟ್ಕೋಬಹುದು. ಲೋಕದಲ್ಲಿ ಮತ್ತು ವೇದದಲ್ಲಿ ಪ್ರತ್ಯಕ್ಷ ಅಂದರೆ ಏನು? ನಿರ್ದೋಷ ಅಕ್ಷೋದ್ಭವಂ, ನಿರ್ದುಷ್ಟವಾದ ಅಕ್ಷದಿಂದ ಯಾವುದು ಹುಟ್ಟಿರ್ತದೋ ಆ ಜ್ಞಾನವು ಪ್ರತ್ಯಕ್ಷ. ಇಷ್ಟು ಅರ್ಥ ಆಗ್ತದೆ. ಇದರ ಮೇಲೆ ಏನು ಪ್ರಶ್ನೆ ಅಂದರೆ, ನಿರ್ದೋಷಾಕ್ಷೋದ್ಭವಂ ಅನ್ನೋ ಶಬ್ದಕ್ಕೆ ಅರ್ಥ ಏನು ಮಾಡಬೇಕು? ವಿಗ್ರಹ ಹೇಗೆ ಮಾಡಬೇಕು? ನಿರ್ದೋಷ ಅಲ್ಲ, ವೇದದಲ್ಲಿ ಪ್ರತ್ಯಕ್ಷದ ಬಗ್ಗೆ ಹೇಳಿದಾರಲ್ಲ, ವೇದದಲ್ಲಿ ಪ್ರತ್ಯಕ್ಷದ ವಿಚಾರ ಬಂದಿರ್ತದೆ. ಲೋಕದಲ್ಲಿಯೂ ಪ್ರತ್ಯಕ್ಷ ವಿಚಾರ ಉಂಟು, ವೇದಗಳಲ್ಲಿಯೂ ಪ್ರತ್ಯಕ್ಷ ವಿಚಾರ ಹೇಳಿರ್ತಾರೆ. ಅದು ಶಬ್ದ ಹೌದು. ಈಶ್ವರನ ಪ್ರತ್ಯಕ್ಷದ ಬಗ್ಗೆ ವೇದ ಹೇಳಿರ್ತದೆ, ಈಶ್ವರನು ಎಲ್ಲವನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಾನೆ ಅಂತ ವೇದ ಹೇಳ್ತಾ ಇದೆ. ಆ ವೇದದಲ್ಲಿ ಪ್ರತ್ಯಕ್ಷ ಅಂತ ಬಂದಿದೆಯೋ ಇಲ್ಲೋ? ಲೋಕದಲ್ಲಿ ನಾವು ಹೇಳ್ತೀವಿ ಈಶ್ವರನಿಗೆ ಎಲ್ಲದರ ಪ್ರತ್ಯಕ್ಷ ಇದೆ ಅಂತ ಹೇಳ್ತೀವಿ. ಈಗ ಲೋಕದಲ್ಲಿಯೂ ಪ್ರತ್ಯಕ್ಷ ಅಂತ ವ್ಯವಹಾರ ಇದೆ, ವೇದದಲ್ಲಿಯೂ ಪ್ರತ್ಯಕ್ಷ ಅಂತ ವ್ಯವಹಾರ ಇದೆ. ಯಾವುದಕ್ಕೆ ವ್ಯವಹಾರ ಮಾಡ್ತಾರೆ ಅಂದರೆ, ನಿರ್ದೋಷ ಅಕ್ಷೋದ್ಭವಂ, ನಿರ್ದುಷ್ಟವಾದ ಅಕ್ಷದಿಂದ ಹುಟ್ಟಿದ್ದು ಅಂತ ಅಷ್ಟಿದೆ. ಅದಕ್ಕೀಗ ಅರ್ಥ ಕೇಳ್ತಾ ಇದ್ದಾರೆ. ನಿರ್ದೋಷಾಕ್ಷೋದ್ಭವ ಅಂದರೆ ಏನು? ನಿರ್ದೋಷೈಹಿ ಅಕ್ಷೈಹಿ, ನಿರ್ದುಷ್ಟವಾದ ಅಕ್ಷ ಅಂದರೆ ಇಂದ್ರಿಯಗಳಿಂದ, ಉದ್ಭವೋ ಯಸ್ಯ, ಯಾವುದು ನಿರ್ದುಷ್ಟವಾದ ಇಂದ್ರಿಯಗಳಿಂದ ಹುಟ್ಟಿರ್ತದೋ ಆ ಜ್ಞಾನ. ಹೀಗರ್ಥನೋ, ನಿರ್ದುಷ್ಟವಾದ ಇಂದ್ರಿಯಗಳಿಂದ ಹುಟ್ಟಿದ ಜ್ಞಾನ ಪ್ರತ್ಯಕ್ಷ ಅಂತರ್ಥನೋ, ಕಿಂವ ಅಥವಾ ನಿರ್ದುಷ್ಟವಾಗಿರಬೇಕು ಮತ್ತು ಅಕ್ಷೋದ್ಭವವಾಗಿರಬೇಕು. ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಕರ್ಮಧಾರೆ ಸಮಾಸ. ಮೊದಲನೇದ್ದು ಬಹುರಿಹಿ ಸಮಾಸ, ನಿರ್ದೋಷೈಹಿ ಅಕ್ಷೈಹಿ ಉದ್ಭವೋ ಯಸ್ಯ, ನಿರ್ದುಷ್ಟವಾದ ಇಂದ್ರಿಯಗಳಿಂದ ಯಾವುದು ಹುಟ್ಟಿರ್ತದೋ ಅದು. ಕರ್ಮಧಾರೆ ಸಮಾಸ ಮಾಡಿದರೆ ನಿರ್ದೋಷಂಚ ತತ್ ಅಕ್ಷೋದ್ಭವಂಚ, ನಿರ್ದೋಷವಾದಂತಹ ಅಕ್ಷೋದ್ಭವ ಏನಿದೆ ಅದು. ಈ ರೀತಿ ಎರಡು ಅರ್ಥ ಮಾಡಲಿಕ್ಕೆ ಸರಿ ಪ್ರಸಂಗ ಇದೆ. ಆದರೆ ನಾದ್ಯ ಮೊದಲನೇ ಅರ್ಥ ಮಾಡಬಾರ್ದು. ನಿರ್ದೋಷವಾದ ಇಂದ್ರಿಯಗಳಿಂದ ಹುಟ್ಟಿದ ಜ್ಞಾನ ಪ್ರತ್ಯಕ್ಷ ಅಂತ ಹೇಳಿದರೆ ಅವ್ಯಾಪ್ತಿ ಬರ್ತದೆ, ಅತಿವ್ಯಾಪ್ತಿನೂ ಬರ್ತದೆ. ಯಾಕೆಂದರೆ ಈಶ್ವರನ ಪ್ರತ್ಯಕ್ಷವೂ ಕೂಡ ಪ್ರತ್ಯಕ್ಷ ಹೌದಾ ಅಲ್ವಾ? ನಮಗೂ ಪ್ರತ್ಯಕ್ಷ ಬರ್ತದೆ, ಈಶ್ವರನಿಗೂ ಪ್ರತ್ಯಕ್ಷ ಜ್ಞಾನ ಬರ್ತದೆ. ಈಶ್ವರನ ಪ್ರತ್ಯಕ್ಷ ಜ್ಞಾನದಲ್ಲಿ ಈ ಲಕ್ಷಣ ಬರಲ್ಲ. ಯಾಕೆಂದರೆ ನಿರ್ದೋಷವಾದ ಇಂದ್ರಿಯಗಳಿಂದ ಹುಟ್ಟಿದ್ದು, ಈಶ್ವರನ ಜ್ಞಾನ ಹುಟ್ಟಿದ್ದೇ ಅಲ್ಲ. ನಿರ್ದೋಷ ಇಂದ್ರಿಯ ಇದೆ, ಅವನ ಇಂದ್ರಿಯ ಇದೆ, ಅದು ನಿರ್ದೋಷ. ಆದರೆ ಈಶ್ವರನ ಪ್ರತ್ಯಕ್ಷ ಇಂದ್ರಿಯಗಳಿಂದ ಹುಟ್ಟಿದ್ದಲ್ಲ, ನಿತ್ಯ ಅದು, ನಿತ್ಯ. ಅದರಿಂದ ನಿರ್ದುಷ್ಟವಾದ ಇಂದ್ರಿಯಗಳಿಂದ ಹುಟ್ಟಿದ ಜ್ಞಾನ ಅಂತ ಹೇಳಿಬಿಟ್ರೆ ಪರಮಾತ್ಮನ ಜ್ಞಾನ ಹುಟ್ಟೋದಲ್ಲ, ಅದೆಲ್ಲ ನಿತ್ಯ. ಅವನ ಗುಣ ನಿತ್ಯ, ಅವನು ನಿತ್ಯ, ಅವನ ಕ್ರಿಯೆ ನಿತ್ಯ, ಜ್ಞಾನ ನಿತ್ಯ, ಹುಟ್ಟೋದೇ ಇಲ್ಲ ಅದು. ಆದ್ದರಿಂದ ನಿರ್ದೋಷ ಅಕ್ಷಗಳಿಂದ ಇಂದ್ರಿಯಗಳಿಂದ ಹುಟ್ಟಿದ್ದು ಅಂದರೆ ಪರಮಾತ್ಮನ ಪ್ರತ್ಯಕ್ಷದಲ್ಲಿ ಅವ್ಯಾಪ್ತಿ ಬರ್ತದೆ. ನಿರ್ದೋಷ ಅಂತ ಯಾಕೆ ಹಾಕಬೇಕು ಅಂತಂದರೆ, ದುಷ್ಟ ಇಂದ್ರಿಯದಿಂದ ಯಾವೊಂದೋ ಕಣ್ಣು ಕೆಟ್ಟಿರ್ತದೆ, ಕಣ್ಣು ಕೆಟ್ಟಿರ್ತದೆ, ಕಾಮಾಲೆ ದೋಷ ಬಂದಿರ್ತದೆ, ನೋಡಿದ್ದನ್ನೆಲ್ಲ ಹಳದಿ ಅಂತಾನೆ, ಅದು ಪ್ರಮಾಣ ಪ್ರತ್ಯಕ್ಷ ಆಗ್ತದೆ, ಅದು ಪ್ರಮಾಣ ಆಗ್ತದೆ ಇಲ್ಲ, ಅದಕ್ಕೆ ನಿರ್ದೋಷ ಅಂತ ಹಾಕಲೇಬೇಕು. ಇಂದ್ರಿಯಕ್ಕೂ ನಿರ್ದೋಷ ಅಂತ ಹಾಕಬೇಕು. ನಿರ್ದೋಷವಾದ ಇಂದ್ರಿಯದಿಂದ ಹುಟ್ಟಬೇಕು. ಕಣ್ಣಿಗೆ ರೋಗ ಇದ್ದರೆ ಅಂಥ ಇಂದ್ರಿಯದಿಂದ ಹುಟ್ಟಿದ್ದು ಅದನ್ನು ಪ್ರತ್ಯಕ್ಷ ಪ್ರಮಾಣ ಅಂತ ಯಾರೂ ಹೇಳೋದಿಲ್ಲ. ಅತಿವ್ಯಾಪ್ತಿನೂ ಬರ್ತದೆ. ಯಾಕೆಂದರೆ ನಿರ್ದೋಷವಾದ ಇಂದ್ರಿಯದಿಂದ ಒಂದು ಕ್ರಿಯೆ ಹುಟ್ಟಿತು ಅಂತ ಇಟ್ಟುಕೊಳ್ಳಿ, ಜ್ಞಾನ ಮಾತ್ರ ಹುಟ್ಟೋದಲ್ಲ. ನಿರ್ದುಷ್ಟವಾದ ಇಂದ್ರಿಯದಿಂದ ಒಂದು ಕ್ರಿಯೆ ಹುಟ್ಟಿದರೆ ಅದನ್ನು ಪ್ರತ್ಯಕ್ಷ ಪ್ರಮಾಣ ಅಂತ ಕರಿಬೇಕಾಗ್ತದೆ. ಯಾಕೆ ನೀವು ಲಕ್ಷಣ ಏನು ಹೇಳಿದ್ದೀರಿ? ನಿರ್ದುಷ್ಟವಾದ ಇಂದ್ರಿಯದಿಂದ ಹುಟ್ಟಿದ್ದು ಇಷ್ಟೇ ಹೇಳಿದ್ದೀರಿ. ನಿರ್ದುಷ್ಟವಾದ ಇಂದ್ರಿಯದಿಂದ ಒಂದು ಕ್ರಿಯೆ ನಡೀತು, ಕಣ್ಣಿನಿಂದ ಒಂದು ಕ್ರಿಯೆ ನಡೀತು, ಅದು ಪ್ರತ್ಯಕ್ಷ ಜ್ಞಾನ ಅಂತ ಆಗಬೇಕಾಗ್ತದೆ. ನಿರ್ದುಷ್ಟವಾದ ಇಂದ್ರಿಯದಿಂದ ಜ್ಞಾನವೂ ಬರಬಹುದು, ಒಂದು ಕ್ರಿಯೆನೂ ಹುಟ್ಟಬಹುದು. ಆ ಕ್ರಿಯೆಯನ್ನು ಪ್ರತ್ಯಕ್ಷ ಅಂತ ಕರೆಯೋದಿಲ್ಲ. ಈಗ ನಿರ್ದುಷ್ಟ ಇಂದ್ರಿಯದಿಂದ ಹುಟ್ಟಿದ್ದು ಅಂತ ಅಷ್ಟೇ ಹೇಳಿಬಿಟ್ರೆ ಕ್ರಿಯೆಯಲ್ಲಿ ಅತಿವ್ಯಾಪ್ತಿ.
ಈಶ್ವರನ ಪ್ರತ್ಯಕ್ಷದಲ್ಲಿ ಅವ್ಯಾಪ್ತಿ ಬರ್ತದೆ. ಅಕ್ಷಕಾರ್ಯಂ ಕ್ರಿಯಾಧಿಕಮಪಿ ಪ್ರತ್ಯಕ್ಷಂ ಸ್ಯಾತ್ ಅಂದ್ರೆ ಹಾಗರ್ಥ. ಇಂದ್ರಿಯದಿಂದ ಹುಟ್ಟಿದಂತಹ ಕ್ರಿಯಾದಿಗಳು ಕೂಡ ಪ್ರತ್ಯಕ್ಷ ಆಗಬೇಕಾಗ್ತದೆ. ಬೇಡ ಆ ಥರ ಹೇಳೋದಿಲ್ಲ ನಾವು. ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಕರ್ಮಧಾರೆಯ ಸಮಾಸ ಮಾಡ್ತೇವೆ ಅಂದರೆ ಅದು ಕರ್ಮಧಾರೆಯ ಸಮಾಸ ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗಲೂ ಕರ್ಮಧಾರೆಯ ಸಮಾಸ ವಿಶೇಷಣ ವಿಶೇಷಕ್ಕೆ ಮಾಡಬೇಕು. ವಿಶೇಷಣಂ ವಿಶೇಷೇಣ ಬಹುಲಂ. ನಿರ್ದೋಷ ಅನ್ನೋದು ಒಂದು ವಿಶೇಷಣನೇ, ಅಕ್ಷೋದ್ಭವ ಅನ್ನೋದು ಒಂದು ವಿಶೇಷಣನೇ, ಅವೆರಡಕ್ಕೆ ಕರ್ಮಧಾರೆಯ ಸಮಾಸ ಮಾಡಲಿಕ್ಕೆ ಬರೋದಿಲ್ಲ. ನೀಲಘಟ ಅಂತ ಮಾಡ್ಬೋದು. ನೀಲಶ್ಚ ಸೌ ಘಟಶ್ಚ ನೀಲಘಟ ಅಂತ ಮಾಡ್ಬೋದು. ಸುಂದರಶ್ಚ ಸೌ ರಾಮಶ್ಚ ಸುಂದರ ರಾಮ ಅಂತ ಮಾಡಬೇಕು. ಬುದ್ಧಿಮಾಂಶ್ಚ ಸೌ ಸುಂದರಶ್ಚ ಅಂತ ಹಿಂಗೆ ಎರಡು ವಿಶೇಷಣಗಳಿಗೆ ಕರ್ಮಧಾರೆಯ ಸಮಾಸ ಇಲ್ಲ. ಒಂದು ವಿಶೇಷಣ ಒಂದು ವಿಶೇಷ ಆಗಿರಬೇಕು. ಈಗ ನಿರ್ದೋಷ ಅನ್ನೋದು ವಿಶೇಷಣ, ಅಕ್ಷೋದ್ಭವ ಅನ್ನೋದು ಜ್ಞಾನಕ್ಕೆ ವಿಶೇಷಣ. ಎರಡು ವಿಶೇಷಣಗಳಿಗೆ ಕರ್ಮಧಾರೆಯ ಸಮಾಸ ಇಲ್ಲ. ನ ದ್ವಿತೀಯ ದ್ವಯೋರಪಿ ವಿಶೇಷಣತ್ವೇನ ನಿರ್ದೋಷ ಅನ್ನೋದು ವಿಶೇಷಣ, ಅಕ್ಷೋದ್ಭವ ಅನ್ನೋದು ವಿಶೇಷಣ, ಕರ್ಮಧಾರೆಯ ಸಮಾಸ ಕೂಡಲ್ಲ. ಸಮಾಸ ಅನುಪಪತ್ತೇ. ಮತ್ತು ಅತಿವ್ಯಾಪ್ತಿ ಅವ್ಯಾಪ್ತಿ ಅನಿಸ್ತಾರಾಚ್ಯ. ಹಿಂದೆ ಹೇಳಿದ ಅವ್ಯಾಪ್ತಿ ಅತಿವ್ಯಾಪ್ತಿಗಳನ್ನೇನು ಪರಿಹಾರ ಮಾಡಿದಾಗಲಿಲ್ಲ. ಪರಮಾತ್ಮನ ಜ್ಞಾನ ಪ್ರತ್ಯಕ್ಷದಲ್ಲಿ ಅವ್ಯಾಪ್ತಿ ಬಂದಿತ್ತು, ಇಂದ್ರಿಯಜನ್ಯವಾದ ಕ್ರಿಯೆಯಲ್ಲಿ ಅತಿವ್ಯಾಪ್ತಿ ಬಂದಿತ್ತು, ಅದನ್ನು ಪರಿಹಾರ ಆಗಿಲ್ಲ ಅಂತ. ಇಷ್ಟು ನಿರ್ದೋಷಾಕ್ಷೋದ್ಭವಂ ಅನ್ನುವ ಆಚಾರ್ಯರ ಮಾತಿನ ಮೇಲೆ ಪ್ರಶ್ನೆ. ಅದಕ್ಕೆ ಟೀಕಾಚಾರ್ಯ ಹೇಳ್ತಾರೆ, ಉಚ್ಯತೆ ಅಸ್ತು ತಾವತ್ ಆದ್ಯ ಅಜ್ಞಾನ ವಿಪರೀತ ಜ್ಞಾನ ಹೇತುಭಿ ಕಾಚ ಕಾಮಲಾದಿ ದೋಷೈಹಿ ರಹಿತಾನಿ ಯಾನಿ ಅಕ್ಷಾಣಿ ಇಂದ್ರಿಯಾಣಿ ತೈಹಿ ಉದ್ಭವ ಯಶ ಇತಿ. ಮೊದಲನೇ ಪಕ್ಷನೇ ಇಟ್ಕೋತೀವಿ, ಬಹುರಿಹಿ ಸಮಾಸನೇ ಮಾಡಬೇಕು. ನಿರ್ದೋಷಾಕ್ಷೋದ್ಭವಂ ಅನ್ನೋದಕ್ಕೆ ಬಹುರಿಹಿ ಸಮಾಸ. ನಿರ್ದೋಷವಾದ ಅಕ್ಷ ಅಂದರೆ ಇಂದ್ರಿಯಗಳು, ಅದರಿಂದ ಉದ್ಭವವು ಯಾವುದಕ್ಕಿದೆಯೋ ಅದು ಅಂದರೆ ನಿರ್ದೋಷವಾದ ಇಂದ್ರಿಯಗಳಿಂದ ಹುಟ್ಟಿದ್ದು ಅಂತ ಬಹುರಿಹಿ ಸಮಾಸನೆ ಮೊದಲನೇ ಪಕ್ಷನೇ ಇಟ್ಕೋತೀವಿ. ನಿರ್ದೋಷ ಅಂದ್ರೆ ಏನು ಅದನ್ನು ಬಿಡಿಸಿದ್ದಾರೆ. ಅಜ್ಞಾನ ವಿಪರೀತ ಜ್ಞಾನಕ್ಕೆ ಕಾರಣವಾದಂತಹ ಕಾಚಕಾಮಲಾದಿ ದೋಷಗಳು ಅಂದರೆ ಕಣ್ಣಿನ ದೋಷ, ಕಾಚಕಾಮಲಾದಿ ದೋಷಗಳು ಅಂದರೆ ಕಣ್ಣಿಗೆ ಬರ್ತಕ್ಕಂಥ ರೋಗಗಳು, ಅದು ಅಜ್ಞಾನ ಮತ್ತು ವಿಪರೀತ ಜ್ಞಾನ ತಂದುಕೊಡ್ತದೆ. ಕಣ್ಣಿಗೇನೋ ಒಂದು ರೋಗ ಬಂದರೆ ಕಾಣಿಸೋದಿಲ್ಲ, ಜ್ಞಾನವೇ ಬರೋದಿಲ್ಲ. ಅಥವಾ ಕೆಲವು ಸಲ ವಿಪರೀತ ಜ್ಞಾನ ಬರ್ತದೆ, ಬಿಳಿ ಇದ್ದದ್ದು ಹಳದಿ ಕಾಣುತ್ತೆ ಇಂಥದ್ದು. ಇಂಥ ಅಜ್ಞಾನ ವಿಪರೀತ ಜ್ಞಾನಕ್ಕೆ ಕಾರಣವಾದ ಕಾಚಕಾಮಲಾದಿ ದೋಷಗಳಿಂದ ರಹಿತವಾದ ಅಕ್ಷ ಅಂದರೆ ಇಂದ್ರಿಯ, ಇಂದ್ರಿಯೈಹಿ ಉದ್ಭವ ಯಶ್ಯ, ಆ ಇಂದ್ರಿಯಗಳಿಂದ ಉತ್ಪತ್ತಿ ಉಳ್ಳದ್ದು ಅಂತಲೇ ಅರ್ಥ ಇಟ್ಕೋತೀವಿ. ಅಲ್ಲ, ಈಶ್ವರ ಜ್ಞಾನಕ್ಕೆ ಉತ್ಪತ್ತಿನೇ ಇಲ್ಲ, ಅದು ಜನ್ಯನೇ ಅಲ್ಲ, ಅತಿ ಅವ್ಯಾಪ್ತಿ ಬಂತು ಅಂತ ಹೇಳಿದ್ದೀವಲ್ಲ ಅಂದರೆ ನಚ ಅವ್ಯಾಪ್ತಿ, ಇದು ಹೇಳಿದಿನ ಇಲ್ಲಲ್ಲ, ನಚ ಅವ್ಯಾಪ್ತಿ. ಉದ್ಭವ ಶಬ್ದಸ್ಯ ಉತ್ಪತ್ತಿ ಅಭಿವ್ಯಕ್ತಿ ಅನ್ಯತರಾರ್ಥತ್ವಾತ್ ಯಥೋಕ್ತಂ ಸರ್ವಮಕ್ಷಾತ್ಮಕಂ ಮತಂ ಇತಿ ನಾಪಿ ಅತಿವ್ಯಾಪ್ತಿ ಜ್ಞಾನಸ್ಯ ಪ್ರಕರಣ ಪ್ರಾಪ್ತತ್ವಾತ್ ತಥಾಪಿ ಅಕ್ಷಲಿಂಗಕ್ಕೆ ಅನುಮಾನೆ ಅತಿವ್ಯಾಪ್ತಿರಿತಿ ಚೇನ್ನ ತಸ್ಯ ಅಕ್ಷಜ್ಞಾನ ಉದ್ಭವತ್ವೇನ ಅಕ್ಷಮಾತ್ರೋದ್ಭವತ್ವಾಭಾವಾತ್ ನಿರ್ದೋಷಾಕ್ಷೋದ್ಭವಮಪಿ ಅರ್ಥದೋಷಾತ್ ಅಯಥಾರ್ಥಂ ಉತ್ಪದ್ಯತೆ ಜ್ಞಾನಂ ಯಥೋಕ್ತಂ ಅತಿದೂರಾತ್ ಅತಿಸಾಮೀಪ್ಯಾತ್ ಇಂದ್ರಿಯದೋಷಾತ್ ಮನೋನವಸ್ಥಾನಾತ್ ಸೌಕ್ಷ್ಮ್ಯಾತ್ ವ್ಯವಧಾನಾತ್ ಅಭಿಭವಾತ್ ಸಮಾನಾಭಿಘಾತಾಚ್ಚ ಇತಿ ತಥಾಪಿ ನಿರ್ದೋಷಾರ್ಥ ಸನ್ನಿಕೃಷ್ಟೇತಿ ವಿಶೇಷಣಾತ್
ಅದೋಷ. ಈಗ ಈಶ್ವರನ ಪ್ರತ್ಯಕ್ಷದಲ್ಲಿ ಅವ್ಯಾಪ್ತಿ ಪರಿಹಾರ ಮಾಡಬೇಕು. ಪ್ರತ್ಯಕ್ಷದ ಲಕ್ಷಣ ಏನು? ನಿರ್ದುಷ್ಟವಾದ ಇಂದ್ರಿಯದಿಂದ ಹುಟ್ಟಿದ್ದು. ಈಶ್ವರನ ಪ್ರತ್ಯಕ್ಷ ಹುಟ್ಟೇ ಇಲ್ವಲ್ಲ ಅಂದರೆ, ಈಶ್ವರನ ಪ್ರತ್ಯಕ್ಷ ಹುಟ್ಟದೇ ಇದ್ದರೂ ಕೂಡ ಅದಕ್ಕೆ ಉತ್ಪತ್ತಿ ಇಲ್ಲದೇ ಇದ್ದರೂ ಕೂಡ ಅಭಿವ್ಯಕ್ತಿ ಇದು. ಉತ್ಪತ್ತಿ ಬೇರೆ, ಅಭಿವ್ಯಕ್ತಿ ಬೇರೆ. ಈಶ್ವರನ ಪ್ರತ್ಯಕ್ಷವು ಅಭಿವ್ಯಕ್ತ ಆಗ್ತದೆ. ಒಂದು ಘಟ ಹುಟ್ಟಿತು ಅಂದರೆ ಅದರ ಪ್ರತ್ಯಕ್ಷ ಅಭಿವ್ಯಕ್ತಿ ಆಗ್ತದೆ. ಆದ್ದರಿಂದ ನಿರ್ದೋಷವಾದ ಇಂದ್ರಿಯಗಳಿಂದ ಹುಟ್ಟಿದ್ದು ಅಂತ ಮಾಡೋದಲ್ಲ. ಇದು ಉದ್ಭವ ಅಂದರೆ ಎರಡೂ ಇಟ್ಕೋತೀವಿ, ಉತ್ಪತ್ತಿ ಅಭಿವ್ಯಕ್ತಿ ಅನ್ಯತರ, ಹುಟ್ಟೋದು ಅಥವಾ ಅಭಿವ್ಯಕ್ತಿ ಯಾವುದಾದರೂ ಅದು ಪ್ರತ್ಯಕ್ಷ. ನಿರ್ದುಷ್ಟವಾದ ಇಂದ್ರಿಯದಿಂದ ಹುಟ್ಟಿದರೂ ಸರಿ, ನಿರ್ದುಷ್ಟವಾದ ಇಂದ್ರಿಯದಿಂದ ಅಭಿವ್ಯಕ್ತವಾದರೂ ಸರಿ, ಅದು ಪ್ರತ್ಯಕ್ಷ ಅಂತ ಮಾಡ್ತೀವಿ. ಈಗ ವ್ಯಾಪ್ತಿ ಇಲ್ಲ, ನಮ್ಮ ಜ್ಞಾನ ಇಲ್ಲ, ನಿರ್ದುಷ್ಟವಾದ ಇಂದ್ರಿಯದಿಂದ ಹುಟ್ಟುತ್ತೆ. ಪರಮಾತ್ಮನ ಪ್ರತ್ಯಕ್ಷ ನಿರ್ದುಷ್ಟವಾದ ಇಂದ್ರಿಯದಿಂದ ಅಭಿವ್ಯಕ್ತಿ ಆಗ್ತದೆ. ಅಂತೂ ಲಕ್ಷಣ ಏನಾಯ್ತು ಹಾಗಾದರೆ, ನಿರ್ದುಷ್ಟವಾದ ಇಂದ್ರಿಯಗಳಿಂದ ಉತ್ಪತ್ತಿ ಅಥವಾ ಅಭಿವ್ಯಕ್ತಿ ಉಳ್ಳದ್ದು ಪ್ರತ್ಯಕ್ಷ ಅಂತ. ಹೌದು, ಕಾಚ ಕಾಮಲಾದಿಂದರೆ ಕಾಮಲ ಅಂತಂದರೆ ಕಾಮಾಲೆ, ಕಾಮಾಲೆ ಹಾಂ, ಕಣ್ಣಿಗೆ ಸಂಬಂಧಪಟ್ಟು. ಕಾಚ ಅಂತಂದರೆ ಕ್ಯಾಟ್ರಾಕ್ಟ್, ಅದು ಏನಂತ ಏನೋ ಕಣ್ಣಿಗೆ ಬರೋ ರೋಗ ಅಷ್ಟಂತೂ. ಏನು ಬರ್ತಾರಪ್ಪ ಕಾಚ ಅನ್ನೋದಕ್ಕೆ ಕನ್ನಡದಲ್ಲಿ? ಕನ್ನಡದಲ್ಲಿ ಏನು ಬರ್ತಾರೆ? ಸಿಕ್ಕೇ ಇಲ್ವಾ ಇಲ್ಲಿದೆ ಅಂತ? ಅಲ್ಲ, ನೇತ್ರ ರೋಗ ಅಂತ ಹಾಕಿರ್ತಾರೆ ಅಷ್ಟೆ. ಏನಿದೆ ಕೊಡೋ ಅಲ್ಲಿ? ಸಿಕ್ಕೇ ಇಲ್ವಾ ಇಲ್ಲಿದಂತ? ಸಿಕ್ಕಿ ಇಷ್ಟೇ ಬರೆದಾರೆ, ಕಾಚ ಕಾಮಲಾದಿ ದೋಷಗಳಿಂದ. ಅದೊಂದು ರೋಗ ಅಂತ ಇಟ್ಕೊಳ್ಬೇಕು ಅಷ್ಟೇ. ಯಾವುದು ಹೌದು, ಇಂದ್ರಿಯದಿಂದ ಅಭಿವ್ಯಕ್ತ ಆಗ್ತದೆ. ಈಶ್ವರನೂ ಕೂಡ ಕಣ್ಣಿನಿಂದ ಘಟಕ್ಕೆ ಸಂಪರ್ಕ ಸನ್ನಿಕರ್ಷ ಆದಾಗ ಆ ಜ್ಞಾನ ಸುಪ್ತವಾಗಿ ಮೊದಲಿರ್ತದೆ. ಇಂದ್ರಿಯ ಸನ್ನಿಕರ್ಷ ಆದ ಕೂಡಲೇ ಅಭಿವ್ಯಕ್ತ ಆಗ್ತದೆ. ನಮಗೆ ಇಂದ್ರಿಯ ವಸ್ತುಗಳ ಸನ್ನಿಕರ್ಷ ಆದ ಕೂಡಲೇ ಹುಟ್ಟುತ್ತೆ. ಅವನಿಗೆ ಜ್ಞಾನ ಮೊದಲೇ ಇರ್ತದೆ, ಇಂದ್ರಿಯ ಸನ್ನಿಕರ್ಷ ಆದಾಗ ಅಭಿವ್ಯಕ್ತ ಆಗ್ತದೆ. ಈಗ ಉದಾಹರಣೆಗೆ ನೋಡಿ, ಒಂದು ಅದು ಅಭಿವ್ಯಕ್ತಿ ಅಂತಂದ್ರೆ ಹೇಳ್ತೀನಿ. ನೆಲ್ಲಿಕಾಯಿ ತಿಂದಾಗ ಅದರಲ್ಲಿ ಸಿಹಿ ರಸ ಇದೆ, ಮಾಧುರ್ಯ ರಸ ಇದೆ, ಇದ್ದೇ ಇದೆ. ನೀರು ಕುಡಿದು ಕೂಡಲೇ ಅಭಿವ್ಯಕ್ತ ಆಗ್ತದೆ. ಹಾಗೆ ಪರಮಾತ್ಮನ ಜ್ಞಾನ ಇದ್ದೇ ಇರ್ತದೆ, ಇಂದ್ರಿಯ ಸನ್ನಿಕರ್ಷ ಆದ ಕೂಡಲೇ ಅಭಿವ್ಯಕ್ತ ಆಗ್ತದೆ, ನಮ್ಮದು ಉತ್ಪತ್ತಿ ಆಗ್ತದೆ. ಇಷ್ಟು. ಈಗ ಅವ್ಯಾಪ್ತಿ ಇಲ್ಲ ಅಂತಾಯಿತು, ಇನ್ನು ಅತಿವ್ಯಾಪ್ತಿನೂ ಇಲ್ಲ. ನಿರ್ದುಷ್ಟವಾದ ಇಂದ್ರಿಯದಿಂದ ಹುಟ್ಟಿದ ಕ್ರಿಯೆ ತಗೊಂಡು ಹೇಳಿದ್ರು. ನಿರ್ದುಷ್ಟವಾದ ಇಂದ್ರಿಯದಿಂದ ಒಂದು ಕ್ರಿಯೆ ಆಯಿತು ಅಂದರೆ ಕ್ರಿಯೆ ನಿರ್ದುಷ್ಟ ಇಂದ್ರಿಯದಿಂದ ಹುಟ್ಟುತ್ತೆ. ಹೌದು, ಇದು ಪ್ರಕರಣ ಯಾವುದು? ಈಗ ನಡೀತಾ ಇರೋ ಪ್ರಕರಣ ಯಾವುದು? ಜ್ಞಾನದ ಪ್ರಕರಣ, ಜ್ಞಾನದ ಪ್ರಕರಣ. ಆದ್ದರಿಂದ ಹುಟ್ಟಿದ ಕ್ರಿಯೆ ಅಂತಂದಾಗ ಪ್ರಾಕರಣಿಕವಾಗಿ ನಾವು ಕ್ರಿಯೆಯನ್ನು ಬಿಟ್ಟು ಹುಟ್ಟಿದಂಥ ಜ್ಞಾನ ಅಂತ ಸೇರಿಸ್ಕೊಂಡ್ಬಿಡ್ಬೇಕಷ್ಟೆ. ನಿರ್ದೋಷವಾದ ಇಂದ್ರಿಯದಿಂದ ಹುಟ್ಟಿದ ಜ್ಞಾನ ಅಂತ ಮಾಡ್ಕೋಬೇಕು. ಜ್ಞಾನದ ಪ್ರಕರಣ ಆದ್ದರಿಂದ ಅದು ಅಂಡರ್ಸ್ಟುಡ್. ಅದಕ್ಕೆ ಹೇಳಲಿಲ್ಲ ಮಧ್ವಾಚಾರ್ಯ ನಿರ್ದೋಷಾಕ್ಷೋದ್ಭವಂ ಅಂತ ಅಷ್ಟೇ ಹೇಳಿದ್ದಾರೆ. ಜ್ಞಾನದ ಪ್ರಕರಣ ಆದ್ದರಿಂದ ಜ್ಞಾನ ಅಂತ ಇಟ್ಕೊಂಡೇ ಇಟ್ಕೋತಾರೆ. ಹಾಗಾದ್ರೆ ಏನಾಯಿತು? ಒಟ್ಟು ಲಕ್ಷಣ, ನಿರ್ದೋಷವಾದ ಇಂದ್ರಿಯಗಳಿಂದ ಉತ್ಪತ್ತಿ ಅಥವಾ ಅಭಿವ್ಯಕ್ತಿ ಉಳ್ಳಂತಹ ಜ್ಞಾನ ಅಂತ ಸೇರಿಸ್ಕೊಂಡು ಕ್ರಿಯೆಯಲ್ಲಿ ಅತಿವ್ಯಾಪ್ತಿ ಹೋಯಿತು. ಸರ್ವಮಕ್ಷಾತ್ಮಕಂ ಮತಂ ಅಂತ ಹೇಳಿದ್ದಾರೆ. ಸರ್ವಮಕ್ಷಾತ್ಮಕಂ ಮತಂ ಅಂದ್ರೇನು? ಎಲ್ಲವೂ ಕೂಡ ಅಕ್ಷಾತ್ಮಕ ಅಂತಂದರೆ ಇಂದ್ರಿಯದಿಂದ ಅಭಿವ್ಯಕ್ತಿ ಉಳ್ಳದ್ದು ಅಂತ ಅರ್ಥ. ಅಕ್ಷ ಅಂದರೆ ಇಂದ್ರಿಯ, ಇಂದ್ರಿಯದಿಂದ ಉತ್ಪತ್ತಿ ಅಥವಾ ಅಭಿವ್ಯಕ್ತಿ ಉಳ್ಳದ್ದು ಅಂತ ಅರ್ಥ ಮಾಡಬೇಕು. ಸರ್ವಮಕ್ಷಾತ್ಮಕ ಮತಂ, ಅದರಲ್ಲಿ ಸರ್ವಂ ಅಂದರೆ ಈಶ್ವರನ ಪ್ರತ್ಯಕ್ಷನೂ ಸೇರಿತು.
ಅದೂ ಕೂಡ ಅಕ್ಷಾತ್ಮಕ ಅಂದರೆ ಇಂದ್ರಿಯದಿಂದ ಅದರ ಸ್ವರೂಪವುಳ್ಳದ್ದು. ಆತ್ಮ ಅಂದರೆ ಸ್ವರೂಪ, ಅಕ್ಷ ಅಂದರೆ ಇಂದ್ರಿಯ. ಇಂದ್ರಿಯದಿಂದ ಸ್ವರೂಪವುಳ್ಳದ್ದು ಅಂದರೆ ಇಂದ್ರಿಯದಿಂದ ಅಭಿವ್ಯಕ್ತವಾಗುವ ಸ್ವರೂಪ, ನಮ್ಮದು ಉತ್ಪನ್ನವಾಗುವ ಸ್ವರೂಪ. ಜ್ಞಾನಶ ಪ್ರಕರಣ ಪ್ರಾಕ್ತತ್ವ. ಆದರೂ ಕೂಡ ಇನ್ನೊಂದು ಕಡೆ ಅತಿವ್ಯಾಪ್ತಿ ಹೇಳ್ತಾರೆ, ಪ್ರತ್ಯಕ್ಷದ ಲಕ್ಷಣ ಅಲ್ವಾ ಇದು, ಅನುಮಿತಿಯಲ್ಲಿ ಅತಿವ್ಯಾಪ್ತಿ ಬರ್ತದೆ, ಅನುಮಾನದಲ್ಲಿ ಅತಿವ್ಯಾಪ್ತಿ ಬರ್ತದೆ. ಯಾಕೆ ಅಂದರೆ ಒಂದು ಅನುಮಾನ ತಗೋಬೇಕು, ಇಂದ್ರಿಯದಿಂದ ಹುಟ್ಟಿದ ಅನುಮಾನ, ಅಕ್ಷಲಿಂಗಕವಾದ ಅನುಮಾನ ಅದು ತಗೋಬೇಕು. ಯಾವುದು ಅಕ್ಷಲಿಂಗಕ ಅನುಮಾನ ಅಂತಂದರೆ, ದೇವದತ್ತ ತೈಜಸಾಹಂಕಾರವಾನ್ ಅಥವಾ ತೈಜಸಾಹಂಕಾರಾದಿ ಸಾಮಗ್ರಿ ಮಾನ್, ಸಾಮಗ್ರಿ ಮಾನ್. ಯಾಕೆ ಚಕ್ಷುಷ್ಮತ್ವಾತ್ ಅಂತ ಒಂದು ಅನುಮಾನ. ದೇವದತ್ತನಿಗೆ ಕಣ್ಣಿದೆ, ದೇವದತ್ತನಿಗೆ ಕಣ್ಣಿದೆ ಅಂತಂದರೆ ಆ ಕಣ್ಣು ಹುಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಉಳ್ಳವನಾಗಿದ್ದಾನೆ. ಯಾವುದು ಕಣ್ಣಿಗೆ ಸಾಮಗ್ರಿ? ಯಾವುದು? ತೈಜಸಾಹಂಕಾರ. ಅದರಿಂದ ಇಂದ್ರಿಯಗಳು ಹುಟ್ಟೋದು. ಅಹಂಕಾರ ತತ್ವ ಅಂತ ಒಂದಿದೆ, ಮಹತ್ತತ್ವ ಅಹಂಕಾರ ತತ್ವ ಅಂತ, ಅದರಲ್ಲಿ ತೈಜಸ ಅಹಂಕಾರದಿಂದ ಇಂದ್ರಿಯಗಳೆಲ್ಲ ಹುಟ್ಟೋದು. ದೇವದತ್ತನಿಗೆ ಕಣ್ಣಿದೆ ಅಂತಂದಮೇಲೆ ಅವನ ತೈಜಸ ಅಹಂಕಾರ ತತ್ವ ಅವನ ಶರೀರದಲ್ಲಿ ಇದೆ ಅಂತ ಅರ್ಥ. ಅವನ ಶರೀರದಲ್ಲಿ ತೈಜಸ ಅಹಂಕಾರ ತತ್ವ ಇದೆ, ಅದರಿಂದ ಕಣ್ಣು ಹುಟ್ಟಿದ್ದು. ಹೀಗೆ ಹುಟ್ಟಿದಂಥ ಕಣ್ಣು ನೋಡಿ ಆ ಕಣ್ಣಿನಿಂದ ದೇವದತ್ತನಿಗೆ ಸಾಮಗ್ರಿ ಉಂಟು, ಕಣ್ಣಿನ ಸಾಮಗ್ರಿ ಉಂಟು ಅಂತ ಅನುಮಾನ ಮಾಡ್ತೀವೋ ಇಲ್ವೋ? ಇಲ್ಲಿ ಯಾವುದು ಲಿಂಗ? ದೇವದತ್ತ ತೈಜಸಾಹಂಕಾರ ತತ್ವವಾನ್ ಚಕ್ಷುಷ್ಮತ್ವಾತ್, ಕಣ್ಣಿದ್ದರಿಂದ ಅವನಲ್ಲಿ ಅಹಂಕಾರ ತತ್ವ ಇದೆ ಅಂತ ಕಾರ್ಯದಿಂದ ಕಾರಣ ಅನುಮಾನ ಮಾಡ್ತೀವಿ. ಇದು ಚಕ್ಷುಷ್ಮತ್ವ ಅನ್ನೋ ಲಿಂಗ, ಅದರಿಂದ ಹುಟ್ಟಿದಂಥದ್ದು ಅನುಮಿತಿ. ಅಕ್ಷೋದ್ಭವ ಆಯ್ತಾ ಇಲ್ವೋ? ಇವಾಗ ಧೂಮದಿಂದ ವನ್ಯಜ್ಞಾನ ಬಂದ ಹಾಗೆ ದೇವದತ್ತನಿಗೆ ಕಣ್ಣಿದೆ ಅಂತನ್ನುವಂಥ ಆ ಕಣ್ಣು ನೋಡಿ ಕಣ್ಣಿನ ಲಿಂಗದಿಂದ ತೈಜಸಾಹಂಕಾರ ತತ್ವದ ಅನುಮಿತಿ ಬರ್ತದೆ. ಆವಾಗ ಅಕ್ಷದಿಂದ ಹುಟ್ಟಿದಂಥ ಜ್ಞಾನ ಆಯಿತು. ಆವಾಗ ಮತ್ತೆ ಅತಿವ್ಯಾಪ್ತಿ ಬಂತು. ಇದು ಪ್ರತ್ಯಕ್ಷದ ಲಕ್ಷಣ, ಅನುಮಿತಿಯಲ್ಲಿ ಅತಿವ್ಯಾಪ್ತಿ ಬಂತು. ಕಣ್ಣಿದೆ ಅಂತ ಹೇಗೆ ಸಿದ್ಧ ಆಯಿತು ನಿಮಗೆ ಅಂತ ಪ್ರಶ್ನೆ. ಇನ್ನು ಕಣ್ಣಿದೆ ಅಂತ ಹೇಗೆ ಸಿದ್ಧ ಆಯಿತು? ದೇವದತ್ತನಿಗೆ ಅಹಂಕಾರ ತತ್ವ ಇದೆ ಒಳಗಡೆ ದೇಹದಲ್ಲಿ, ಅದನ್ನು ಹೇಗೆ ಊಹೆ ಮಾಡಿದಿರಿ? ಕಣ್ಣಿರೋದ್ರಿಂದ ಅಹಂಕಾರ ತತ್ವ ಕಣ್ಣಿದೆ ಅಂತ ಹೇಗೆ ಗೊತ್ತಾಯಿತು ಅಂತಂದರೆ, ಅವನಿಗೆ ರೂಪಜ್ಞಾನ ಇರೋದ್ರಿಂದ ಕಣ್ಣಿದೆ ಅಂತ ಅದನ್ನು ಅನುಮಾನ ಮಾಡಬೇಕು. ಇದು ಬಿಳಿ, ಈಗ ಡಾಕ್ಟ್ರು ಟೆಸ್ಟ್ ಮಾಡ್ತಾರೆ ಅಲ್ವಾ, ಎಷ್ಟು ನಂಬರ್ ಹೇಳು ಅಂತ ಟೆಸ್ಟ್ ಮಾಡ್ತಾರೆ. ಅವ ಕಣ್ಣಿದೆ ಅಂತ ಅನ್ನೋದು ಗೊತ್ತಾಗ್ತದೆ ಅವ್ರಿಗೆ, ನಂಬರ್ ಹೇಳ್ತಾನೆ, ಯಾವ್ದು ಹಾಕಿದ್ರೆ ಆ ನಂಬರ್ ಹೇಳ್ತಾನೆ. ಹಾಗೆ ರೂಪಜ್ಞಾನ ಇರೋದ್ರಿಂದ ಕಣ್ಣಿದೆ. ಇಲ್ಲಿದ್ರೆ ಕಣ್ಣು ಅನ್ನೋದು ನಮಗೆ ಕಾಣಿಸೋದಿಲ್ಲ, ಇಂದ್ರಿಯ ಅತೀಂದ್ರಿಯ, ಇಂದ್ರಿಯಗಳು ಯಾವುದು ಕೂಡ ನಮಗೆ ಗೋಚರ ಆಗೋದಿಲ್ಲ ಪ್ರತ್ಯಕ್ಷಕ್ಕೆ. ಗೋಲಕ ಮಾತ್ರ ಗೋಚರ ಆಗೋದು, ಗೋಲಕ ಮಾತ್ರ. ಅವನನ್ನು ಟೆಸ್ಟ್ ಮಾಡಬೇಕು, ರೂಪಜ್ಞಾನ ಇದೆಯೋ ಇಲ್ಲೋ, ಬಿಳಿನೋ ಅದು ಹಳದಿನೋ ಹೇಳು ಅಂತ ಅವನು ಹೇಳಿದರೆ ಆವಾಗ ರೂಪಜ್ಞಾನ ಇರೋದ್ರಿಂದ ಅವನಿಗೆ ಕಣ್ಣಿದೆ ಅಂತ ಅನುಮಾನ. ಕಣ್ಣಿದೆ ಅಂತ ಕಣ್ಣು ಅನ್ನೋ ಲಿಂಗದಿಂದ ಅಹಂಕಾರ ತತ್ವ ಇದೆ ಅಂತ ಆಮೇಲೆ ಊಹೆ ಮಾಡ್ತೀವಿ. ರೂಪಜ್ಞಾನದಿಂದ ಕಣ್ಣು ಅನುಮಾನ ಮಾಡಿ ಆ ಚಕ್ಷು ಅನ್ನೋ ಇಂದ್ರಿಯದಿಂದ ಅಹಂಕಾರ ತತ್ವವನ್ನು ಅನುಮಾನ ಮಾಡ್ತೇವೆ. ಇದು ಅಕ್ಷಲಿಂಗ ಅಕ್ಷೋದ್ಭವ ಜ್ಞಾನ ಆಯಿತು. ಆದರೆ ಇದು ಅನುಮಿತಿ, ಪ್ರತ್ಯಕ್ಷ ಅಲ್ಲ. ನೀವು ಲಕ್ಷಣ ಏನು ಹೇಳಿದ್ದೀರಿ? ನಿರ್ದೋಷ ಅಕ್ಷೋದ್ಭವಂ, ಇಂದ್ರಿಯದಿಂದ ಹುಟ್ಟಿದ ಜ್ಞಾನ. ಚಕ್ಷು ಅನ್ನೋ ಕಣ್ಣಿನಿಂದ ಆ ಲಿಂಗದಿಂದ ಹುಟ್ಟಿದ ಜ್ಞಾನ, ಅವನಿಗೆ ಅಹಂಕಾರ ತತ್ವ ಇದೆ ಅನ್ನೋ ಜ್ಞಾನ, ಇದರಲ್ಲಿ ಅತಿವ್ಯಾಪ್ತಿ ಬರ್ತದೆ. ಇದು ಅನುಮಿತಿ, ಇದು ಪ್ರತ್ಯಕ್ಷ ಅಲ್ಲ. ಅದಕ್ಕೆ ಉತ್ತರ ಏನು ಅಂತಂದರೆ, ತಥಾಪಿ ಅಕ್ಷಲಿಂಗಕ್ಕೆ ಅನುಮಾನೇ ಅತಿವ್ಯಾಪ್ತಿರಿತಿ ಚೇನ್ನ ತಸ್ಯ ಅಕ್ಷ ಜ್ಞಾನೋದ್ಭವತ್ವೇನ ಅಷ್ಟೇ. ಈಗ ದೇವದತ್ತನಿಗೆ ಅಹಂಕಾರ ತತ್ವ ಇದೆ ಅವನ ಶರೀರದಲ್ಲಿ ಅನ್ನೋ ಜ್ಞಾನ ಯಾವುದರಿಂದ ಬಂತು? ಅವನ ಕಣ್ಣಿರೋದ್ರಿಂದ ಬಂತ? ಅಲ್ಲಿ ಕಣ್ಣಲ್ಲ ಲಿಂಗ, ಕಣ್ಣಿನ ಜ್ಞಾನ. ಅವನಿಗೆ ಕಣ್ಣಿದೆ ಅಂತನ್ನೋ ಜ್ಞಾನ ನಮಗಿದೆ, ಆ ಕಣ್ಣಿನ ಜ್ಞಾನದಿಂದ ಹುಟ್ಟಿದ್ದು, ಕಣ್ಣಿನ ಜ್ಞಾನದಿಂದ ಹುಟ್ಟಿದ್ದು. ಹಗ್ಗ ನೋಡಿ ಹಾವು ಅಂತ ಭ್ರಮಿಸ್ತಾನೆ, ಅವನಿಗೆ ಭಯ ಆಯಿತು. ಯಾವುದರಿಂದ ಭಯ ಬಂತು ಅಂತ ಹೇಳ್ತೀರಿ? ಹಾವಿನಿಂದ ಹೆದರಿದ ಅಂತ ಹೇಳ್ತೀರಾ? ಹಾವಿಲ್ಲ ಅಲ್ಲಿ, ಹಾವಿನ ಜ್ಞಾನದಿಂದ ಭಯ ಬಂತು. ಹಾಗೆ ದೇವದತ್ತನಿಗೆ ಚಕ್ಷುರಿಂದ್ರಿಯ ಇದೆ ಅನ್ನೋ ಜ್ಞಾನದಿಂದ
ಅವನಲ್ಲಿ ಅಹಂಕಾರ ತತ್ವ ಇದೆ ಅಂತ ನಾವು ಅನುಮಾನ ಮಾಡಿದ್ದು. ಹಾಗಾದ್ರೆ ದೇವದತ್ತನ ಶರೀರದಲ್ಲಿ ಅಹಂಕಾರ ತತ್ವ ಇದೆ ಅನ್ನೋ ಜ್ಞಾನಕ್ಕೆ ಯಾವುದು ಕಾರಣ? ಕಣ್ಣು ಕಾರಣ ಅಲ್ಲ, ಅವನ ಕಣ್ಣು ಕಾರಣ ಅಲ್ಲ, ಆ ಕಣ್ಣಿದೆ ಅನ್ನೋ ಜ್ಞಾನ ನಮಗೆ ಬಂತಲ್ಲ, ಅದರಿಂದ ನಾವು ಊಹೆ ಮಾಡಿದ್ದು. ಪರ್ವತೋ ವನ್ಹಿಮಾನ್ ಅಂತ ಅನುಮಿತಿ ಬಂತು. ಇದು ಯಾವುದರಿಂದ ಬಂದದ್ದು? ಧೂಮದಿಂದ ಬಂದದ್ದ? ಧೂಮದಿಂದ ಬಂದದ್ದಲ್ಲ, ಧೂಮ ಜ್ಞಾನದಿಂದ ಬಂತು. ಹಾಗೆ ಅಕ್ಷೋದ್ಭವಂ ಅನ್ನುವಾಗ ಅಕ್ಷ ಜ್ಞಾನೋದ್ಭವ ಆಗಬೇಕು, ಅದು ಜ್ಞಾನದಿಂದ ಬಂದದ್ದು, ಅಕ್ಷ ಮಾತ್ರದಿಂದ ಬಂದದ್ದಲ್ಲ. ಈ ರೀತಿ ಉತ್ತರ. ಅತಿವ್ಯಾಪ್ತಿ ಇಲ್ಲ. ತಸ್ಯ ಅಕ್ಷ ಜ್ಞಾನೋದ್ಭವತ್ವೇನ ಅಕ್ಷ ಮಾತ್ರೋದ್ಭವತ್ವ ಅಭಾವ. ತಸ್ಯ ಅಂದರೆ ದೇವದತ್ತನಲ್ಲಿ ಅಹಂಕಾರ ತತ್ವ ಇದೆ ಅನ್ನುವ ಜ್ಞಾನವು, ಅವನಲ್ಲಿ ಇಂದ್ರಿಯ ಇದೆ ಅನ್ನೋ ಜ್ಞಾನ ಬಂತು ನಮಗೆ ಮೊದಲು. ಆ ಜ್ಞಾನ ಬಂದ ಮೇಲೆ ಇದು ಬಂತು ಅಷ್ಟೇ ಹೊರತು ಅವನಲ್ಲಿ ಇಂದ್ರಿಯ ಇದ್ದದ್ರಿಂದ ಬಂದದ್ದಲ್ಲ. ನಿರ್ದೋಷ ಅಕ್ಷೋದ್ಭವಿ ಅರ್ಥದೋಷ. ಇನ್ನು ಮತ್ತೊಂದು ಪ್ರಶ್ನೆ, ನಿರ್ದೋಷವಾದ ಕಣ್ಣಿನಿಂದಲೇ ಒಬ್ಬನಿಗೆ ಒಂದು ಜ್ಞಾನ ಬಂತು, ಅದು ಪ್ರಮಾಣ ಆಗಬೇಕಾಗಿಲ್ಲ, ಭ್ರಮೆ ಬರ್ತದೆ. ನಿರ್ದೋಷವಾದ ಇಂದ್ರಿಯದಿಂದಲೂ ಕೂಡ ಭ್ರಮಾತ್ಮಕ ಜ್ಞಾನ ಬರಬಹುದು. ಯಾವುದೋ ಒಂದು ವಸ್ತು ದೂರ ಇದೆ, ಕಣ್ಣು ಸರಿಯಾಗಿದೆ, ಕಣ್ಣು ಸರಿಯಾಗಿದೆ, ವಸ್ತು ದೂರ ಇದೆ, ಆವಾಗ ನಾವು ಏನೋ ತಿಳ್ಕೊತೀವಿ. ಅದನ್ನು ವಿಮಾನ ದೂರ ಇದೆ, ನಮ್ಮ ಕಣ್ಣು ಸರಿಯಾಗಿದೆ, ವಿಮಾನ ನೋಡಿ ಏನು ತಿಳ್ಕೊತೀವಿ? ಇಷ್ಟೇ ಇದೆ ಅಂತ ತಿಳ್ಕೊತೀವಿ. ಒಂದು ಒಂದು ಮೊಳ ಉದ್ದ ಇದೆ ಅಂತ ತಿಳ್ಕೊತೀವಿ, ಒಂದೇ ಮೊಳ ಉದ್ದ ಇರೋದ? ನಿರ್ದೋಷ ಇಂದ್ರಿಯದಿಂದ ಬಂತ ಇಲ್ವ ಜ್ಞಾನ? ಅದು ಪ್ರಮಾಣನಾ ಅಂತ ಪ್ರಶ್ನೆ. ಅಲ್ಲಿ ದೂರತ್ವ ಅನ್ನೋದು ಕಣ್ಣಿನ ದೋಷನಾ? ವಸ್ತು ದೂರದಲ್ಲಿದೆ, ನಮ್ಮ ಕಣ್ಣು ಶುದ್ಧವಾಗಿದೆ, ರೋಗ ಇಲ್ಲ, ಯಾವುದು ಕಾಚ ಇಲ್ಲ, ಕಾಮಲ ಇಲ್ಲ, ಏನಿಲ್ಲ. ಇದರಿಂದ ಬಂದಿರೋ ಜ್ಞಾನ, ಇದರಿಂದ ಬಂದಿರೋ ಜ್ಞಾನ. ಅದಕ್ಕೇನು ಉತ್ತರ ಕೊಡಬೇಕು ನಾವು ಅಂತಂದರೆ, ಅದು ನಮ್ಮ ಇಂದ್ರಿಯ ನಿರ್ದುಷ್ಟ ಆಗಿದ್ದರೂ ಕೂಡ ಅರ್ಥದುಷ್ಟವಾಗಿದೆ. ಅರ್ಥದುಷ್ಟ ಏನು? ದೂರಸ್ಥತ್ವ ಅನ್ನೋದೇ ದೋಷ, ಅದು ದೂರದಲ್ಲಿದೆ ಅನ್ನೋದೇ ದೋಷ. ಆದ್ದರಿಂದ ಹಾಗಾದ್ರೆ ಲಕ್ಷಣ ಏನಾಯಿತು? ನಿರ್ದೋಷವಾದ ಇಂದ್ರಿಯದಿಂದ ಇಂದ್ರಿಯಕ್ಕೂ ನಿರ್ದೋಷವಾಗಿರ್ತಕ್ಕಂಥ ಅರ್ಥಕ್ಕೂ ಸನ್ನಿಕರ್ಷ ಆಗಿ ಬರುವ ಜ್ಞಾನ ಅಂತ ಮಾಡಬೇಕು. ನಿರ್ದೋಷ ಹೌದು. ಅದರಿಂದ ನಿರ್ದೋಷ ಅನ್ನೋದನ್ನು ಎರಡಕ್ಕೂ ವಿಶೇಷಣ ಕೊಡಬೇಕು. ಕಣ್ಣಿಗೂ ನಿರ್ದೋಷ, ಇಂದ್ರಿಯಕ್ಕೂ ನಿರ್ದೋಷ ಅಂತ ವಿಶೇಷಣ ಕೊಡಬೇಕು. ಅರ್ಥಕ್ಕೂ, ಅರ್ಥ ಅಂದರೆ ವಸ್ತು, ಅದಕ್ಕೂ ನಿರ್ದೋಷ ಅಂತ ವಿಶೇಷಣ ಕೊಡಬೇಕು. ಹೌದು, ಇಲ್ಲದೇ ಇದ್ದರೆ ಆ ವಸ್ತುಗಳಲ್ಲಿ ಅನೇಕ ದೋಷಗಳಿಂದ ನಮ್ಮ ಇಂದ್ರಿಯ ಸರಿ ಇದ್ದರೂ ಕೂಡ ವಸ್ತುಗಳ ದೋಷದಿಂದ ಭ್ರಮೆ ಬರ್ತದೆ. ಪ್ರತ್ಯಕ್ಷ ಪ್ರಮಾಣೇ ಬರಬೇಕು ಅಂತ ಏನಿಲ್ಲ, ಅದಕ್ಕೆ ಯಾವುದ್ಯಾವುದು ಅಂತ ಹೇಳ್ತಾರೆ ಸಾಂಖ್ಯರು ಹೇಳಿದ ಮಾತದು. ಏನಿದೆ? ಯಥೋಕ್ತಂ ಅತಿ ದೂರಾತ್. ಅತಿ ದೂರ ಅನ್ನೋದು ಒಂದು ಅರ್ಥದ ದೋಷ. ಹಾಗೆ ಅತಿ ಸಾಮೀಪ್ಯಾತ್, ಕಣ್ಣಿಗೆ ಅತಿ ಸಮೀಪ ಹಿಡಿದ್ರೂ ಜ್ಞಾನ ಬರೋದಿಲ್ಲ. ಅತಿ ಸಾಮೀಪ್ಯ ಅನ್ನೋದು ಅದು ದೋಷನೇ. ಇಂದ್ರಿಯದಲ್ಲಿ ದೋಷನೂ ಬರಬಹುದು. ಮನೋನವಸ್ಥಾನಾತ್, ಮನಸ್ಸು ಸರಿಯಾಗಿ ಏಕಾಗ್ರತೆ ಇಲ್ಲದೇ ಇದ್ದರೆ ಆವಾಗಲೂ ಕೂಡ ಏನೇನೋ ಜ್ಞಾನ ಬರ್ತದೆ, ಏನೇನೋ ಜ್ಞಾನ ಬರ್ತದೆ. ಅವ್ರು ಮತ್ತೆ ಹೇಳ್ತಾರೆ, ಇಲ್ಲ ನನಗೆ ಮನಸ್ಸು ಸರಿ ಇದ್ದಿಲ್ಲ ಅದಕ್ಕೆ ಏನೋ ತಿಳ್ಕೊಂಡೆ ಅಂತಾರೆ. ಮನೋನವಸ್ಥಾನಾತ್ ಅಂದರೆ ಮನಸ್ಸಿನಲ್ಲಿ ಅವಸ್ಥಾನ ಬೇಕು, ಏಕಾಗ್ರತೆ ಬೇಕು. ಸೂಕ್ಷ್ಮ್ಯಾತ್, ವಸ್ತು ಅತೀ ಸೂಕ್ಷ್ಮವಾಗಿದ್ದರೆ ಆವಾಗಲೂ ಜ್ಞಾನ ಬರೋದಿಲ್ಲ, ತಪ್ಪು ತಪ್ಪು ಜ್ಞಾನ ಬರ್ತದೆ. ವ್ಯವಧಾನಾತ್, ಏನಾದರೂ ವ್ಯವಧಾನ ಇದ್ದರೆ. ಅಭಿಭವಾತ್, ಅಭಿಭವಾತ್ ಅಂದರೆ ಈಗ ಸೂರ್ಯನ ಪ್ರಕಾಶದಿಂದ ಇನ್ನೊಂದು ಪ್ರಕಾಶ, ಅದು ಅಭಿಭವ ಆಗಿಬಿಡ್ತದೆ, ಸಣ್ಣ ಮಿಣುಕುಳ, ಆವಾಗಲೂ ಜ್ಞಾನ ಬರೋದಿಲ್ಲ. ಸಮಾನಾಭಿಘಾತ ಅಚ್ಚ, ಸಮಾನಾಭಿಘಾತ ಅಂದರೆ ಹಾಲು ನೀರು ಒಟ್ಟು ಸೇರಿಸಿಬಿಟ್ರೆ ಸಮಾನಾಭಿಘಾತ, ಆವಾಗಲೂ ಸರಿಯಾದ ಜ್ಞಾನ ಬರೋದಿಲ್ಲ. ಹೀಗೆ ಅನೇಕ ವಸ್ತು ದೋಷಗಳಿಂದ ಜ್ಞಾನ ಬರೋದಿಲ್ಲ. ಅದಕ್ಕೇನು ಮಾಡಬೇಕು? ತಥಾಪಿ ನಿರ್ದೋಷ ಅರ್ಥ ಸನ್ನಿಕೃಷ್ಟೇತಿ ವಿಶೇಷಣಾತ್ ಅದೋಷ. ನಿರ್ದೋಷ ಅನ್ನೋದನ್ನು ಅರ್ಥಕ್ಕೂ ಹಾಕಬೇಕು. ಅವಾಗ ಒಟ್ಟಿಗೆ ಏನಾಯಿತು? ನಿರ್ದೋಷವಾದ ಇಂದ್ರಿಯಗಳಿಂದ ನಿರ್ದೋಷವಾದಂತಹ ವಸ್ತುಗಳಿಗೆ ಸನ್ನಿಕರ್ಷ ಆಗಿ ಉತ್ಪತ್ತಿ ಅಥವಾ ಅಭಿವ್ಯಕ್ತವಾಗುವ ಜ್ಞಾನ, ಇಷ್ಟರ್ಥ ಆಯಿತು. ಉತ್ಪತ್ತಿ ಆಗುವ ಜ್ಞಾನ ನಮ್ಮದು, ಅಭಿವ್ಯಕ್ತ ಆಗುವ ಜ್ಞಾನ ಪರಮಾತ್ಮಂದು. ನಮ್ಮ ಇಂದ್ರಿಯನೂ ನಿರ್ದುಷ್ಟ ಆಗಿರಬೇಕು, ವಸ್ತುವೂ ನಿರ್ದುಷ್ಟ ಆಗಿರಬೇಕು. ಅತಿ ದೂರ ಅಥವಾ ಅತಿ ಸೂಕ್ಷ್ಮ ಆಗಿತ್ತು ಇಂಥದ್ದೆಲ್ಲ ಆಗಿರಬಾರ್ದು. ಇಷ್ಟು ಪ್ರತ್ಯಕ್ಷದ ಲಕ್ಷಣ.
ಹಾಂ, ವಸ್ತುದೋಷ, ವಸ್ತುದೋಷ. ಈಗ ಲೋಕದಲ್ಲಿ ಏನು ವ್ಯವಹಾರ ಮಾಡ್ತೀವಿ? ವಿಮಾನ ಒಂದು ಮೊಳ ಉದ್ದ ಕಂಡಿತು, ತಪ್ಪದು, ಒಂದು ಬಹಳ ದೊಡ್ಡ ಪ್ರಮಾಣದ್ದು ಸಣ್ಣ ಪ್ರಮಾಣವಾಗಿ ಕಾಣಿಸ್ತು. ಯಾಕೆ ಅಂತ ಕೇಳಿದ್ರೆ ಏನು ಹೇಳ್ತೀವಿ ನಾವು? ನಮ್ಮ ಕಣ್ಣು ದೂರ ಇದೆ ಅಂತ ಹೇಳೋದಿಲ್ಲ, ನಮ್ಮ ಕಣ್ಣು ದೂರ ಇದೆ ಅಂತ ಹೇಳೋದಿಲ್ಲ, ಅದು ದೂರ ಇದೆ ಅಂತ ಹೇಳ್ತೀವಿ. ಅದು ದೂರ ಇರೋದ್ರಿಂದ ಅಂತ ಹೇಳಿ ನಮ್ಮ ಕಣ್ಣು ದೂರ ಇದೆ ಅಂತ ಯಾರೂ ಹೇಳೋದಿಲ್ಲ. ಯಾವ ಹುಡುಗನ ಬೇಕಾದ್ರೆ ಕೇಳಿ, ನಮ್ಮ ಕಣ್ಣು ದೂರ ಇದೆ ಅಂತ. ಈ ಅಕ್ಷರ ಕಾಣಲಿಲ್ಲ, ಯಾಕೆ ಕಾಣಲಿಲ್ಲ ಅಂತ ತುಂಬ ಹತ್ತಿರ ಹಿಡಿದಿದ್ದೀರಿ ಪುಸ್ತಕ ಅಂತೀವಿ, ತುಂಬ ಹತ್ತಿರ ಹಿಡಿದಿದ್ದೀರಿ, ಸ್ವಲ್ಪ ದೂರ ಹಿಡಿದ್ರೆ ಆಗ್ತದೆ. ವಸ್ತುವಿಗೆ ವ್ಯವಹಾರ ಮಾಡೋದು ಇದೆಲ್ಲ, ಅದರಿಂದ ವಸ್ತು ದೋಷ ಅಂತ ಸಿದ್ಧ ಆಗ್ತದೆ. ಹಾಂ, ಶ್ರೀದೇವಿಯ ಜ್ಞಾನನೂ ನಿತ್ಯನೇ, ಅದಕ್ಕೂ ಅಭಿವ್ಯಕ್ತಿತ್ವ ಇಟ್ಕೋ, ಅಭಿವ್ಯಕ್ತ ಅಂತ ಇಟ್ಕೋಬೇಕು. ಅತ್ರ ಜ್ಞಾನಗ್ರಹಣಂ ಸುಖಾದಿವ್ಯಾವೃತ್ತ್ಯರ್ಥಂ ಇತಿ ಕೇಚಿತ್ ತದಸತ್ ವಿಷಯ ಸಾಕ್ಷಾತ್ಕಾರಸ್ಯೈವ ಸುಖಾದಿ ಹೇತುತ್ವಾತ್ ಇಂದ್ರಿಯಾರ್ಥ ಸನ್ನಿಕರ್ಷಃ ತದರ್ಥಂ ಅಭ್ಯರ್ಥ್ಯತೆ. ಈಗ ಇನ್ನೊಂದು ಪ್ರಶ್ನೆ, ಕೆಲವರು ಹೀಗೆ ಹೇಳ್ತಾರೆ, ನಿರ್ದೋಷ ಅಕ್ಷೋದ್ಭವಂ ಜ್ಞಾನಂ ಪ್ರತ್ಯಕ್ಷಂ, ನಿರ್ದೋಷ ಅರ್ಥೇಂದ್ರಿಯ ಸನ್ನಿಕರ್ಷ ಜಂ ಜ್ಞಾನಂ ಪ್ರತ್ಯಕ್ಷಂ ಅಂತ. ಜ್ಞಾನಪದ ಯಾಕೆ ಹಾಕಬೇಕು ಅಂತ ಕೇಳಿದರೆ, ಜ್ಞಾನಪದ ಹಾಕದೇ ಇದ್ದರೆ ನಿರ್ದೋಷವಾದ ಅರ್ಥೇಂದ್ರಿಯ ಸನ್ನಿಕರ್ಷದಿಂದ ಒಬ್ಬನಿಗೆ ಸುಖ ಬರ್ತದೆ, ಸುಖ ಬರ್ತದೆ. ನಿರ್ದೋಷವಾದ ಇಂದ್ರಿಯಕ್ಕೂ ನಿರ್ದೋಷವಾದ ಅರ್ಥಕ್ಕೂ ಸನ್ನಿಕರ್ಷ ಆದಾಗ ಸುಖ ಬರ್ತದೆ. ಕಣ್ಣಿನಿಂದ ಒಂದು ಮಗುವನ್ನು ನೋಡಿದ ಕೂಡಲೇ ತಾಯಿಗೆ ಸುಖ ಆಗ್ತದೆ. ಆದ್ದರಿಂದ ನಿರ್ದೋಷ ಅರ್ಥೇಂದ್ರಿಯ ಸನ್ನಿಕರ್ಷದಿಂದ ಸುಖ ಬಂತ ಇಲ್ವಾ? ಅದು ಜ್ಞಾನನ, ಅದು ಪ್ರತ್ಯಕ್ಷನ? ಅಲ್ಲ. ನೀವು ಪ್ರತ್ಯಕ್ಷ ಲಕ್ಷಣ ಹೇಳ್ತಾ ಇದ್ದೀರಿ, ನಿರ್ದೋಷ ಅರ್ಥೇಂದ್ರಿಯ ಸನ್ನಿಕರ್ಷದಿಂದ ಬಂದಿರೋದು ಅಂತಿಷ್ಟೇ ಹೇಳಿಬಿಟ್ರೆ, ನಿರ್ದೋಷ ಅರ್ಥಕ್ಕೂ ನಿರ್ದೋಷ ಇಂದ್ರಿಯಕ್ಕೂ ಸನ್ನಿಕರ್ಷ ಆದಾಗ ಸುಖ ಬರ್ತದೆ, ಆ ಸುಖದಲ್ಲಿ ಅತಿವ್ಯಾಪ್ತಿ ಬರ್ತದೆ. ಅದಕ್ಕೋಸ್ಕರ ಜ್ಞಾನಂ ಅಂತ ಹಾಕಬೇಕು ಅಂತ ಕೆಲವರು ಹೇಳ್ತಾರೆ, ಅದು ತಪ್ಪು. ನಿರ್ದೋಷಾರ್ಥ ಇಂದ್ರಿಯ ಸನ್ನಿಕರ್ಷದಿಂದ ಸುಖ ಆಗೋದಲ್ಲ. ಮಗುವನ್ನು ಮಗುವಿಗೆ ಕಣ್ಣಿಗೂ ಸನ್ನಿಕರ್ಷ ಆದ್ದರಿಂದ ತಾಯಿಗೆ ಸುಖ ಆದ್ದಲ್ಲ, ನನ್ನ ಮಗು ಬಂತು ಅಂತ ಜ್ಞಾನ ಬಂದ ಮೇಲೆ ಸುಖ. ನಿರ್ದೋಷಕ್ಕೂ ಅರ್ಥಕ್ಕೂ ಸನ್ನಿಕರ್ಷ ಆದ ಕೂಡಲೇ ಅಲ್ಲ, ಸನ್ನಿಕರ್ಷದಿಂದ ಜ್ಞಾನ ಬರಬೇಕು. ಜ್ಞಾನವೇ ಸುಖಕ್ಕೆ ಕಾರಣ ಹೊರತು ಸನ್ನಿಕರ್ಷ ಅಲ್ಲ. ವಸ್ತುವಿಗೂ ಇಂದ್ರಿಯಕ್ಕೂ ಸನ್ನಿಕರ್ಷ ಸುಖಕ್ಕೆ ಕಾರಣ ಅಲ್ಲ, ಸನ್ನಿಕರ್ಷದಿಂದ ಬಂದಿರುವ ಜ್ಞಾನ ಅದು ಸುಖಕ್ಕೆ ಕಾರಣ. ಹೌದು. ತದಸತ್ ವಿಷಯ ಸಾಕ್ಷಾತ್ಕಾರ ಸೇವ ಸುಖಾದಿ ಹೇತುತ್ವ, ವಿಷಯದ ಸಾಕ್ಷಾತ್ಕಾರವೇ ಸುಖಕ್ಕೆ ಕಾರಣ ಹೊರತು ವಿಷಯಕ್ಕೂ ಇಂದ್ರಿಯಕ್ಕೂ ಸನ್ನಿಕರ್ಷ ಆದ ಕೂಡಲೇ ಸುಖ ಆಗ್ತದೆ ಅಂತಲ್ಲ. ಆದರೆ ಸನ್ನಿಕರ್ಷ ಬೇಕು. ಯಾಕೆ ಬೇಕು? ವಿಷಯದ ಜ್ಞಾನ ಬರಬೇಕಾದ್ರೆ ವಿಷಯಕ್ಕೂ ಅರ್ಥಕ್ಕೂ ಸನ್ನಿಕರ್ಷ ಆಗಬೇಕು, ಆವಾಗ ಸುಖ ಬರ್ತದೆ. ಇದು ಸಿದ್ಧಾಂತ. ಆದರೆ ಇದ್ರ ಮೇಲೆ ಒಂದು ಪ್ರಶ್ನೆ ಬರ್ತದೆ, ಅದು ಮುಂದೆ ಹೇಳ್ತಾರೆ. ನಾನು ಏವಂ ಸತಿ ಸರ್ವಾರ್ಥ ಸಾಕ್ಷಾತ್ಕಾರವತಃ ಪರಮೇಶ್ವರಸ್ಯ ಸುಖಾದಿ ಉತ್ಪಾದ ಪ್ರಸಂಗ ಇತಿ ಚೇತ್ ಲೀಲಾವಿಗ್ರಹಗ್ರಹಣೇ ತಸ್ಯ ಇಂದ್ರಿಯಾರ್ಥ ಸನ್ನಿಕರ್ಷವತಃ ಕುತೋ ನತ್ ಪ್ರಸಂಗ ಅಥ ನ ತಾವನ್ ಮಾತ್ರಂ ಸುಖಾದಿ ಕಾರಣಂ
ಕಿನ್ನಾಮ ಧರ್ಮಾಧಿಕಮಪಿ ಅತಃ ತದಭಾವಾತ್ ನ ತಸ್ಯ ಸುಖಾದ್ಯುತ್ಪಾದಃ ಇತಿ ಚೇತ್ ತುಲ್ಯಂ ಅತಏವ ನ ಯೋಗಿಷ್ವಪಿ ಪ್ರಸಂಗಃ. ಅವರು ತರ್ಕದವರು ತಾರ್ಕಿಕರೇನು ಹೇಳ್ತಾರೆ, ಇದು ಇಂದ್ರಿಯಾರ್ಥ ಸನ್ನಿಕರ್ಷದಿಂದಲೇ ಸುಖ ಬರ್ತದೆ ಅಂತ ಅವರ ವಾದ. ಅದಕ್ಕೆ ನಮ್ದೇನು ಹೇಳಿದರು ಟೀಕಾಚಾರ್ಯರು, ಸನ್ನಿಕರ್ಷದಿಂದ ಸುಖ ಬರೋದಲ್ಲ, ಸನ್ನಿಕರ್ಷದಿಂದ ಜ್ಞಾನ ಬಂದು ಜ್ಞಾನದಿಂದಲೇ ಸುಖ ಅಂತ ಅಂದರು. ಆವಾಗ ಒಂದು ಪ್ರಶ್ನೆ ಬರ್ತದೆ ನಮ್ಮ ಮೇಲೆ ಅವರು ಕೇಳೋದು, ಸಾಕ್ಷಾತ್ಕಾರನೇ ಸುಖಕ್ಕೆ ಕಾರಣ ಅಂದರೆ ಈಶ್ವರನಿಗೆ ಎಲ್ಲ ಸಾಕ್ಷಾತ್ಕಾರ ಇದೆಯೋ ಇಲ್ವೋ? ಈಶ್ವರನಿಗೆ ಸಕಲ ವಸ್ತುಗಳ ಸಾಕ್ಷಾತ್ಕಾರ ಇದೆ, ಅವನಿಗೆ ಸುಖಾದಿಗಳು ಬರಲಿ, ಸಕಲ ವಸ್ತುಗಳ ಸಾಕ್ಷಾತ್ಕಾರ ಇರ್ತದೆ, ಸುಖ ದುಃಖ ಇವೆಲ್ಲ ಬರಲಿ ಸಾಕ್ಷಾತ್ಕಾರದಿಂದ ಬರೋದಾದರೆ. ಹಾಗೆ ನಾವು ಕೇಳ್ತೀವಿ, ನೀವೇನು ಹೇಳ್ತೀರಿ ಹಾಗಾದರೆ? ಸನ್ನಿಕರ್ಷದಿಂದ ಬರ್ತದೆ ಅಂತಂದರೆ ಪರಮಾತ್ಮನಿಗೆ ಇಂದ್ರಿಯಾರ್ಥ ಸನ್ನಿಕರ್ಷನೂ ಉಂಟಾ ಇಲ್ವೋ? ಸಕಲ ವಿಷಯಗಳ ಸನ್ನಿಕರ್ಷ ಇದೆಯೋ ಇಲ್ಲೋ ಅವನ ಇಂದ್ರಿಯಕ್ಕೆ, ಅದರಿಂದ ಸುಖಾದಿಗಳು ಬರಲಿ. ಅಲ್ಲ, ಅವನಿಗೆ ಶರೀರವೇ ಇಲ್ಲ, ಅವ್ರ ಪ್ರಕಾರ ಶರೀರನೇ ಇಲ್ಲ. ಶರೀರ ಇದ್ರಲ್ವೋ ಸನ್ನಿಕರ್ಷ ಆಗೋದು? ಶರೀರ ಇಂದ್ರಿಯ ಯಾವುದೂ ಇಲ್ಲ, ಅದರಿಂದ ಸನ್ನಿಕರ್ಷ ಆಗುವುದಿಲ್ಲ. ಅಂದರೆ ಲೀಲಾರ್ಥವಾಗಿ ರಾಮಕೃಷ್ಣಾದಿ ವಿಗ್ರಹಗಳನ್ನು ಧಾರಣೆ ಮಾಡ್ತಾನೋ ಇಲ್ವೋ? ಲೀಲಾರ್ಥವಾಗಿ ಶರೀರ ಧಾರಣೆ ಮಾಡ್ತಾನೆ, ಮಾಡಿದಾಗಂತೂ ಶರೀರ ಇಂದ್ರಿಯ ಎಲ್ಲ ಉಂಟು, ಆವಾಗ ಸನ್ನಿಕರ್ಷ ಆಗ್ತದೆ. ಆ ಸನ್ನಿಕರ್ಷದಿಂದ ಅವನಿಗೆ ಸುಖಾದಿಗಳು ಬರಲಿ ಅಂತ ನಾವು ಆಪತ್ತಿ ಕೊಡ್ತೇವೆ. ಈಶ್ವರನಿಗೆ ಲೀಲಾ ವಿಗ್ರಹ ಉಂಟು, ಅವರು ಅದನ್ನು ಒಪ್ತಾರೆ. ಲೀಲೆಯಿಂದ ಒಂದು ಸುಮ್ಮನೆ ಕ್ರೀಡಾರ್ಥವಾಗಿ ಒಂದು ಶರೀರ ಧಾರಣೆ ಮಾಡ್ತಾನೆ, ಆಗ ಇಂದ್ರಿಯಾದಿಗಳು ಇದೆ. ಆ ಇಂದ್ರಿಯಾದಿಗಳು ಇರೋದರಿಂದ ಆ ಇಂದ್ರಿಯಕ್ಕೂ ಅರ್ಥಕ್ಕೂ ಸನ್ನಿಕರ್ಷ ಆಗ್ತದೆ, ಆ ಸನ್ನಿಕರ್ಷದಿಂದ ಸುಖ ಬರಲಿ. ಅವ್ರು ಹೇಳೋದು ಹಾಗೆ, ಈಶ್ವರನಿಗೆ ಆ್ಯಕ್ಚುಲಿ ಶರೀರ ಇಲ್ಲ, ಸಾಕ್ಷಾತ್ಕಾರ ಇದೆ, ಸಕಲ ವಸ್ತುಗಳ ಸಾಕ್ಷಾತ್ಕಾರ ಇದೆ, ಸುಖ ದುಃಖಾದಿಗಳು ಬರಲಿ ಅಂತ ಆಪತ್ತಿ ಮಾಡ್ತಾರೆ. ಅದಕ್ಕೆ ನಾವು ಕೇಳೋದು, ಸಾಕ್ಷಾತ್ಕಾರ ಕಾರಣ ಅಲ್ಲ ಸನ್ನಿಕರ್ಷ ಅಂತ ನೀವು ಹೇಳಿದರೆ, ಇಂದ್ರಿಯಾರ್ಥ ಸನ್ನಿಕರ್ಷ ಪರಮಾತ್ಮನಿಗೂ ಇದೆ, ಎಲ್ಲಿ? ಲೀಲಾ ವಿಗ್ರಹ ಧಾರಣೆ ಮಾಡಿದಾಗ ಇದೆ. ಸ್ವತಃ ಅವನಿಗಿಲ್ಲ, ಮೂಲವಾಗಿ ಪರಮಾತ್ಮನಿಗೆ ಶರೀರ ಇಲ್ಲ, ಆದರೆ ಲೀಲೆಯಿಂದ ವಿಗ್ರಹ ಧಾರಣೆ ಮಾಡಿದಾಗ ಸನ್ನಿಕರ್ಷ ಉಂಟು, ಇಂದ್ರಿಯಾರ್ಥ ಸನ್ನಿಕರ್ಷ, ಆವಾಗ ಬರಲಿ, ಸುಖ ದುಃಖಾದಿಗಳು ಬರೋದಿಲ್ಲ. ಅದಕ್ಕೇನು ಉತ್ತರ ಕೊಡಬೇಕು ಅವರು? ಬರೇ ಸನ್ನಿಕರ್ಷ ಕಾರಣ ಅಲ್ಲ, ಪುಣ್ಯಪಾಪಾದಿ ಧರ್ಮ ಅದೂ ಒಂದು ಕಾರಣ, ಅದು ಇಲ್ಲ ಅವನಿಗೆ ಆದ್ದರಿಂದ ಬರೋದಿಲ್ಲ ಅಂತ ಅನ್ನಬೇಕು. ನಾವು ಅಷ್ಟೇ ಹೇಳ್ತೀವಿ, ಸಾಕ್ಷಾತ್ಕಾರ ಕಾರಣ ಅಂತ ಹೇಳುವವರು ಅದೇ ಹೇಳ್ತೀವಿ, ಈಶ್ವರನಿಗೆ ಸಕಲ ವಸ್ತುಗಳ ಸಾಕ್ಷಾತ್ಕಾರ ಇದ್ದರೂ ಕೂಡ ಧರ್ಮಾದಿಗಳಿಲ್ಲ, ಪುಣ್ಯಪಾಪಾದಿಗಳಿಲ್ಲ, ಆದ್ದರಿಂದ ಸುಖ ದುಃಖಾದಿಗಳು ಬರೋದಿಲ್ಲ. ತುಲ್ಯಂ, ಅದು ಸಮಾನ ಉತ್ತರ ನಾವು ಕೊಡ್ತೇವೆ. ಯೋಗಿಗಳಿಗೂ ಕೂಡ ಹಾಗೇನೆ, ಯೋಗಿಗಳಿಗೆ ಸುಖ ದುಃಖ ಸಾಕ್ಷಾತ್ಕಾರ ಅತಏವನ ಯೋಗೀಶು ಪ್ರಸಂಗ ಅಂತಂದರು. ಇಂದ್ರಿಯಾರ್ಥ ಸನ್ನಿಕರ್ಷದಿಂದ ಬರುವ ಸಾಕ್ಷಾತ್ಕಾರವೇ ಕಾರಣ. ಬರೇ ಸಾಕ್ಷಾತ್ಕಾರ ಕಾರಣ ಅಂತ ಹೇಳಿದರೆ ಯೋಗಿಗಳಿಗೂ ಕೂಡ ಸಾಕ್ಷಾತ್ಕಾರ ಇದ್ದೇ ಇರ್ತದೆ, ಬರಲಿ ಅಂತ ಪ್ರಶ್ನೆ. ಅದಕ್ಕೆ ಅವರಿಗೂ ಇಂದ್ರಿಯಾರ್ಥ ಸನ್ನಿಕರ್ಷ ಉಂಟು, ಆದರೆ ಯಾಕೆ ಬರೋದಿಲ್ಲ ಅವರಿಗೆ ಸುಖ ದುಃಖಾದಿಗಳು? ಯಾಕಿಲ್ಲ ಯೋಗಿಗಳಿಗೆ? ಧರ್ಮಾದಿಗಳು ಇಲ್ಲ ಅಷ್ಟೆ, ಧರ್ಮಾದಿಗಳು ಸಹಕಾರಿ ಯಾವುದು ಇಲ್ಲ, ಆದ್ದರಿಂದ ಸುಖ ದುಃಖ ಬರೋದಿಲ್ಲ ಅಂತಲೇ ಉತ್ತರ. ತಥಾಚ ಆಹು, ಮಧ್ವಾಚಾರ್ಯ ಇದನ್ನು ಹೇಳಿದ್ದಾರೆ, ಅದನ್ನು ಹೇಳಬೇಕು. ತಥಾಚಾಹು ದೇಹೇ ಶೀತೋಷ್ಣಾದಿ ಸಂಬಂಧಾದಿ ಶೀತೋಷ್ಣಾದಿ ಅನುಭವ ಆತ್ಮನಃ ತತಶ್ಚ ಸುಖ ದುಃಖೇ ಇತಿ. ಅತ್ರ ದೇಹಶಬ್ದೇನ ತದಾಶ್ರಿತಾನಿ ಇಂದ್ರಿಯಾಣಿ ಉಪಲಕ್ಷ್ಯಂತೆ. ಮಧ್ವಾಚಾರ್ಯ ಗೀತಾ ಭಾಷ್ಯದಲ್ಲಿ ಹೇಳಿದ್ದಾರೆ, ಸುಖ ದುಃಖ ಬರೋದು ಹೇಗೆ ಅಂದರೆ, ಶೀತೋಷ್ಣಾದಿ ಸಂಬಂಧ ನಮ್ಮ ದೇಹಕ್ಕೆ ಅಂದರೆ ಇಂದ್ರಿಯಕ್ಕೆ ಆಗ್ತದೆ, ದೇಹಕ್ಕೆ ಶೀತೋಷ್ಣ ಸಂಬಂಧ ಆಗ್ತದೆ, ಆದ ಕೂಡಲೇ ಸುಖ ದುಃಖ ಬರೋದಲ್ಲ. ದೇಹಕ್ಕೆ ಶೀತ ಸ್ಪರ್ಶ ಅಥವಾ ಉಷ್ಣ ಸ್ಪರ್ಶ ಅದರ ಸಂಬಂಧ ಆದಾಗ ಆತ್ಮನಿಗೆ ಶೀತೋಷ್ಣಾದಿಗಳ ಅನುಭವ ಬರ್ತದೆ, ಆ ಅನುಭವ ಬಂದ ಮೇಲೆ ಸುಖ ದುಃಖ ಬರೋದು. ಇದು ಮಧ್ವಾಚಾರ್ಯ ಹೇಳಿದ ಮಾತು.
ದೇಹೆ ದೇಹದಲ್ಲಿ ಶೀತೋಷ್ಣಾದಿ ಸಂಬಂಧಾತ್, ಶೀತೋಷ್ಣಾದಿ ಸಂಬಂಧ ಆದಾಗ ಕೂಡಲೇ ಸುಖ ದುಃಖ ಬರೋದಿಲ್ಲ ಸನ್ನಿಕರ್ಷದಿಂದ. ಇನ್ನೇನು ಶೀತೋಷ್ಣಾದಿ ಅನುಭವ ಆತ್ಮನಃ, ದೇಹಕ್ಕೆ ಶೀತೋಷ್ಣ ಸನ್ನಿಕರ್ಷ ಆದಾಗ ಆತ್ಮನಿಗೆ ಅನುಭವ ಆಗ್ತದೆ, ಅನುಭವ ಆದ ಮೇಲೆ ಸುಖ ದುಃಖ. ಮುಳ್ಳು ಚುಚ್ಚಿದ ಕೂಡಲೇ ದುಃಖ ಆಗೋದಲ್ಲ, ಮುಳ್ಳು ಚುಚ್ಚಿದ ಮೇಲೆ ದೇಹಕ್ಕೂ ಮುಳ್ಳಿಗೂ ಸನ್ನಿಕರ್ಷ ಆದ ಮೇಲೆ ಅದರ ಜ್ಞಾನ ಬರ್ತದೆ ಅವನಿಗೆ, ಆದ್ಮೇಲೆ ದುಃಖ ಆಗೋದು. ಅದು ಸೇರಿಸಲೇಬೇಕು, ಅದು ಸೇರಿಸಲೇಬೇಕು. ಅಭಿಮಾನ ಇದ್ದಾಗ ಅದೊಂದು ಇಟ್ಕೋಬೇಕು, ದೇಹದ ಮೇಲೆ ಅಭಿಮಾನ ಇದ್ದಾಗ, ಆ ದೇಹಕ್ಕೆ ಶೀತೋಷ್ಣಾದಿಗಳ ಸಂಬಂಧವಾದಾಗ ಅದರಿಂದಲೇ ಸುಖ ದುಃಖ ಆಗೋದಲ್ಲ. ದೇಹದ ಮೇಲೆ ಅಭಿಮಾನನೂ ಇರ್ತದೆ, ಶೀತೋಷ್ಣಾದಿ ಸನ್ನಿಕರ್ಷನೂ ಆಗ್ತದೆ ದೇಹಕ್ಕೆ. ದೇಹಕ್ಕೆ ಸನ್ನಿಕರ್ಷ ಆದಾಗ ಆತ್ಮನಿಗೆ ಅದರ ಅನುಭವ ಬರ್ತದೆ, ಆತ್ಮನಿಗೆ ಅನುಭವ ಬಂದ ಮೇಲೆ ಸುಖ ದುಃಖ ಆಗೋದು. ಇದು ಆದ್ದರಿಂದ ಸುಖ ದುಃಖಕ್ಕೆ ಕೇವಲ ವಸ್ತು ವಿಷಯ ಸನ್ನಿಕರ್ಷ ಕಾರಣ ಅಲ್ಲ, ಸನ್ನಿಕರ್ಷದಿಂದ ಬರುವ ಜ್ಞಾನ ಅನುಭವವೇ ಕಾರಣ. ಹಾಗಿಟ್ಕೋಬೇಕು. ಅನುಭವ ಕಾರಣ, ಸುಖ ದುಃಖಕ್ಕೆ ಅನುಭವ ಕಾರಣ, ಶೀತೋಷ್ಣಾದಿಗಳ ಅನುಭವ. ಒಂದು ಮಗುವನ್ನು ನೋಡಿದ ಕೂಡಲೇ ಅದರಿಂದ ತಾಯಿಗೆ ಸುಖ ಆಗೋದಲ್ಲ, ಇದು ನನ್ನ ಮಗು ಅಂತ ಜ್ಞಾನ ಬಂದು ಸುಖ ಆಗೋದು, ಜ್ಞಾನ ಬಂದು ಸುಖ ಆಗೋದು. ಮುಟ್ಟಿದ ಕೂಡಲೇ ಅಲ್ಲ, ಮುಟ್ಟಿದ ಕೂಡಲೇ ಆ ಕೋಮಲತೆಯ ಅನುಭವ ಬಂದು ಸುಖ ಆಗೋದು. ಹೀಗೆ ಹೇಳ್ಬೋದು. ತದಯಂ ಲಕ್ಷಣಾರ್ಥ, ಒಟ್ಟು ಪ್ರತ್ಯಕ್ಷದ ಲಕ್ಷಣ ಏನಾಯಿತು ಅಂತ ಟೀಕಾಚಾರ್ಯ ಬಿಡಿಸ್ತಾರೆ. ನಿರ್ದೋಷ ಅರ್ಥ ಸನ್ನಿಕೃಷ್ಟ, ನಿರ್ದೋಷ ಇಂದ್ರಿಯ ಉದ್ಭವಂ, ಜ್ಞಾನಂ ಪ್ರತ್ಯಕ್ಷಮಿತಿ. ಇದು ಪೂರ್ತಿ ಪರಿಷ್ಕೃತ ಲಕ್ಷಣ. ಇದು ನಿರ್ದೋಷ ಅಂತ ಅರ್ಥಕ್ಕೂ ವಿಶೇಷಣ ಕೊಟ್ಟಿದ್ದಾರೆ. ನಿರ್ದೋಷ ಅರ್ಥದ ಸನ್ನಿಕೃಷ್ಟ, ಸನ್ನಿಕರ್ಷವುಳ್ಳಂತಹ ನಿರ್ದೋಷ ಇಂದ್ರಿಯ, ಅದರಿಂದ ಉದ್ಭವಂ ಉತ್ಪತ್ತಿ ಅಥವಾ ಅಭಿವ್ಯಕ್ತಿ ಆದಂತಹ ಜ್ಞಾನವು ಪ್ರತ್ಯಕ್ಷ ಅಂತ ಇಷ್ಟು ಟೋಟಲ್ ಲಕ್ಷಣ ಆಯಿತು. ಹಾಂ, ಆಚಾರ್ಯ ಹೇಳಿದಾರಲ್ಲ ನಿರ್ದೋಷ, ಅಲ್ಲಲ್ಲ ಹಾಂ ಲಕ್ಷಣ ಅಂದ್ರೆ ಆ ಲಕ್ಷಣ ಅಲ್ಲ, ಮಧ್ವಾಚಾರ್ಯರು ಲಕ್ಷಣ ಹೇಳೋ ವಾಕ್ಯ ಹೇಳಿದಾರಲ್ಲ ನಿರ್ದೋಷಾದ್ಭು ಅಕ್ಷೋದ್ಭವಂ ಕ್ಷಕ್ಷಂ ಅಂತ, ಆ ಲಕ್ಷಣದ ಅರ್ಥ, ಆ ವಾಕ್ಯದ ಅರ್ಥ ಅಂತ ಲಾಕ್ಷಣಿಕ. ಹೌದು, ಇಂದ್ರಿಯ ಅಂದರೆ ಎಲ್ಲ ತಗೊಳ್ಬೇಕು. ಪ್ರತ್ಯಕ್ಷ ಅಂದರೆ ನಾವು ಲೋಕದಲ್ಲಿ ಏನಂತೀವಿ, ಕಣ್ಣಿಂದ ಬಂದರೆ ಮಾತ್ರ ಪ್ರತ್ಯಕ್ಷ ಅಂತ, ಹಾಗರ್ಥ. ಪಂಚಜ್ಞಾನೇಂದ್ರಿಯಿಂದ ಬಂದರೂ ಅದು ಪ್ರತ್ಯಕ್ಷನೇ, ಸ್ಪರ್ಶದಿಂದ ಇಂದು ತ್ವಗೇಂದ್ರಿಯದಿಂದ ಬಂದರೂ ಪ್ರತ್ಯಕ್ಷ, ಘ್ರಾಣೇಂದ್ರಿಯಿಂದ ಬಂದರೂ ಗಂಧ ಪ್ರತ್ಯಕ್ಷ ಅಂತಲೇ ಹೇಳೋದು. ಇಂದ್ರಿಯದಿಂದ ಅಂದರೆ ಪಂಚೇಂದ್ರಿಯ. ಆಗ್ತದೆ ಇಂದ್ರಿಯ ಸನ್ನಿಕರ್ಷ ಆಗ್ತದೆ, ಆವಾಗ ಅವನಿಗೆ ಇಂದ್ರಿಯಾರ್ಥ ಸನ್ನಿಕರ್ಷ ಇಲ್ಲ, ಇಲ್ಲ. ಆದರೆ ಸಾಕ್ಷಾತ್ಕಾರ ಇದೆ, ಸಾಕ್ಷಾತ್ಕಾರ ಇದೆ, ಸನ್ನಿಕರ್ಷ ಇಲ್ಲ, ಸಾಕ್ಷಾತ್ಕಾರ ಇದೆ. ಯಾಕೆಂದರೆ ಅವನ ಸಾಕ್ಷಾತ್ಕಾರ ಸನ್ನಿಕರ್ಷದಿಂದ ಹುಟ್ಟೋದಲ್ಲ, ಸಾಕ್ಷಾತ್ಕಾರ ಇದೆ. ಇಂದ್ರಿಯಾರ್ಥ ಸನ್ನಿಕರ್ಷ ಇಲ್ಲ, ಸಾಕ್ಷಾತ್ಕಾರ ಇರ್ತದೆ. ಸುಖ ದುಃಖ ಬರ್ತದೋ ಅಂತ ಕೇಳಿದರೆ ಸುಖ ದುಃಖ ಬರಲ್ಲ. ಯಾಕೆ ಅಂದರೆ ಧರ್ಮಾದಿಗಳು ಸಹಕಾರಿ ಇಲ್ಲ. ಸುಖ ದುಃಖ ಬರಲಿಕ್ಕೆ ಪುಣ್ಯ ಪಾಪ ಅದೂ ಇರಬೇಕು, ಪುಣ್ಯ ಪಾಪ ಅದು ಸಹಕಾರಿ ಇಲ್ಲ. ಯದ್ವಾ ನಿರ್ದೋಷಾರ್ಥೇಂದ್ರಿಯ ಸನ್ನಿಕರ್ಷಜಂ ಜ್ಞಾನಂ ಪ್ರತ್ಯಕ್ಷಂ ಇತ್ತೇವ ಅರ್ಥ. ಜನ್ಯ ಪ್ರತ್ಯಕ್ಷ ವಿಷಯಮೇವ ಏತದ್ ವ್ಯಾಖ್ಯಾತಂ ಇತಿ ನೋಕ್ತ ದೋಷ. ಅಥವಾ ಮಧ್ವಾಚಾರ್ಯ ವಾಕ್ಯ ಇದೆಯಲ್ವಾ ನಿರ್ದೋಷಾಕ್ಷೋದ್ಭವಂ ಅನ್ನೋದು, ಅದಕ್ಕೆ ಇಷ್ಟರ್ಥ ಮಾಡಬೇಕು. ನಿರ್ದೋಷವಾದ ಇಂದ್ರಿಯದಿಂದ, ಇಂದ್ರಿಯದ ಸನ್ನಿಕರ್ಷದಿಂದ ಹುಟ್ಟಿದಂಥ ಜ್ಞಾನ ಅಂತಲೇ ಮಾಡೋಣ. ಜಂ ಅಂದರೆ ಹುಟ್ಟಿದ್ದು ಅಂತಲೇ ಮಾಡೋದು, ಅಭಿವ್ಯಕ್ತಿ ಅಂತ ಬೇಡ, ಅದನ್ನು ಸೇರಿಸೋದೇ ಇಲ್ಲ. ನಿರ್ದೋಷ ಇಂದ್ರಿಯ ಇಂದ್ರಿಯಗಳಿಂದ ಹುಟ್ಟಿದಂಥ ಜ್ಞಾನ. ಹಾಗೆ ಈಶ್ವರನ ಪ್ರತ್ಯಕ್ಷದಲ್ಲಿ ಅವ್ಯಾಪ್ತಿ ಬರ್ತದಲ್ಲ ಅಂದರೆ ಈಶ್ವರನ ಪ್ರತ್ಯಕ್ಷವನ್ನು ಬಿಟ್ಟು ಮನುಷ್ಯರ ಪ್ರತ್ಯಕ್ಷಕ್ಕೆ ಲಕ್ಷಣ ಹೇಳಿ ಹೊರಟದ್ದೀಗ ಅಷ್ಟೇ. ಜನ್ಯ ಪ್ರತ್ಯಕ್ಷಗಳು ಅಂತ ಯಾವುದಿದೆ
ಅದರ ಲಕ್ಷಣ ಅಂತ ಮಾಡಬೇಕು. ಅವಾಗ ಏನು ದೋಷನೇ ಇಲ್ಲ. ಜನ್ಯ ಅಜನ್ಯ ಎರಡೂ ಪ್ರತ್ಯಕ್ಷಗಳಿಗೆ ಸಾಧಾರಣವಾದ ಲಕ್ಷಣ ಅಲ್ಲ ಇದು. ಜನ್ಯ ಪ್ರತ್ಯಕ್ಷದ ಲಕ್ಷಣ ಹೇಳಿದ್ದಾರೆ ಮಧ್ವಾಚಾರ್ಯರು ಅಂತ ವ್ಯಾಖ್ಯಾನ ಮಾಡಿಬಿಟ್ರೆ ಆಯಿತು. ಅಲ್ಲ, ಎರಡಕ್ಕೂ ಬೇಕಲ್ಲ, ಜನ್ಯ ಪ್ರತ್ಯಕ್ಷ ಅಜನ್ಯ ಪ್ರತ್ಯಕ್ಷ ಎರಡಕ್ಕೂ ಸೇರಿದಂಥ ಲಕ್ಷಣ ಬೇಕು ಅಂತಂದಾಗ ಅದಕ್ಕೆ ಉತ್ತರ, ಅನುಗತ ಲಕ್ಷಣ ಸಿದ್ಧಾರ್ಥಂತೂ ದ್ವಿತೀಯಂ ಪಕ್ಷಂ ಪರಿಗೃಹೀಮಃ ನಿರ್ದೋಷಂ ಯಥಾರ್ಥಂ ಅಕ್ಷೋದ್ಭವಂ ಇತಿ. ಅಕ್ಷೋದ್ಭವ ಶಬ್ದೇನ ಚ ಸಾಕ್ಷಾತ್ಕಾರ ಲಕ್ಷ್ಯತೆ ಇತಿ ನ ಕಶ್ಚಿತ್ ದೋಷ. ಸಾಕ್ಷಾತ್ಕಾರತ್ವಂಚ ಜ್ಞಾನಗತ ಏವ ವಿಶೇಷ ನ ಕರಣೋಪಾಧಿಕ ತದನೇನ ಕೇವಲಂ ಪ್ರತ್ಯಕ್ಷಂ ಲಕ್ಷಿತಂ. ಈಗ ಜನ್ಯ ಅಜನ್ಯ ಎರಡೂ ಪ್ರತ್ಯಕ್ಷದಲ್ಲಿ ಬರುವ ಲಕ್ಷಣ ಹೇಳಬೇಕು ಅಂದರೆ ಆಗ ಎರಡನೇ ಪಕ್ಷ ತಗೋತೀವಿ. ಎರಡನೇ ಪಕ್ಷ ಅಂದರೆ ಹಿಂದೆ ವಿಕಲ್ಪ ಮಾಡಿದ್ರು ನೋಡಿ, ನಿರ್ದೋಷಾಕ್ಷೋದ್ಭವಂ ಅನ್ನುವಾಗ ನಿರ್ದೋಷವಾದ ಅಕ್ಷಗಳಿಂದ ಉದ್ಭವ ಉಳ್ಳದ್ದು ಅಂತ ಬಹುರೀಹಿ ಸಮಾಸ ಇಟ್ಕೋತೀರೋ, ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಅಂತ ಕರ್ಮಧಾರಿ ಸಮಾಸ ಇಟ್ಕೋತೀರೋ ಅಂತ ಎರಡು ಕೇಳಿದರು. ನಿರ್ದೋಷವಾದ ಅಕ್ಷಗಳಿಂದ ಉದ್ಭವ ಉಳ್ಳದ್ದು ಅಂತ ಬಹುರಿ ಸಮಾಸ ಇಟ್ಟುಕೊಂಡು ಇಷ್ಟೆಲ್ಲ ಪರಿಷ್ಕಾರ ಮಾಡಿದರು. ಆವಾಗ ಉದ್ಭವ ಅಂದರೆ ಉತ್ಪತ್ತಿ ಅಭಿವ್ಯಕ್ತಿ ಅನ್ಯತರ ಅಂತ ಅರ್ಥ ಮಾಡಬೇಕಾಯಿತು. ಈಗ ಅಲ್ಲಿ ಉದ್ಭವ ಅಂದರೆ ಉತ್ಪತ್ತಿ ಅಂತಲೇ ಇಟ್ಕೊಳ್ಳೋದು. ಜನ್ಯಾಜನ್ಯ ಸಾಧಾರಣ ಆಗಬೇಕಾದ್ರೆ ಇದೇ ವಾಕ್ಯ ನಿರ್ದೋಷಾಕ್ಷೋದ್ಭವ ಅಂತಲೇ ಇಟ್ಕೋತೀವಿ. ವಿಗ್ರಹ ಮಾತ್ರ ಎರಡನೇ ಪಕ್ಷ ಕರ್ಮಧಾರ್ಯ ಸಮಾಸ ಇಟ್ಕೋತೀವಿ. ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ನಿರ್ದೋಷಾಕ್ಷೋದ್ಭವಂ ಅಂತ ಎರಡನೇ ಪಕ್ಷ ಇಟ್ಕೋತೀವಿ. ಅದು ಜನ್ಯಾಜನ್ಯ, ಜನ್ಯವಾದ ಪ್ರತ್ಯಕ್ಷ ಅಜನ್ಯ ಪ್ರತ್ಯಕ್ಷಕ್ಕೂ ಸಾಧಾರಣ ಆಗ್ತದೆ. ಅಲ್ಲ, ಅವನಿಗೂ ಆಗುತ್ತೆ ನಮಗೂ ಆಗುತ್ತೆ, ನಮ್ಮ ಪ್ರತ್ಯಕ್ಷಕ್ಕೂ ಆಗ್ತದೆ. ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಅಂತ ಮಾಡಬೇಕು. ಆದರೆ ಅವಾಗ ಏನು ಸಮಸ್ಯೆ ಏನು ಹೇಳಿದ್ರು, ಎರಡೂ ವಿಶೇಷಣಗಳಾಯಿತು ಸಮಾಸ ಆಗೋದಿಲ್ವಲ್ಲ ಅಂತ ಹೇಳಿದರು. ಅದಕ್ಕೆ ಎರಡೂ ವಿಶೇಷಣ ಅಂತ ಮಾಡಬಾರ್ದು. ಈಗ ನಿರ್ದೋಷ ಅನ್ನೋದು ವಿಶೇಷಣ, ಅಕ್ಷೋದ್ಭವ ಅನ್ನೋದಕ್ಕೆ ಸಾಕ್ಷಾತ್ಕಾರ ಅಂತ ಅರ್ಥ ಇಟ್ಕೋ. ಅಕ್ಷೋದ್ಭವ ಅಂದರೆ ಇಂದ್ರಿಯದಿಂದ ಹುಟ್ಟಿದ್ದು ಅಂದರೆ ವಿಶೇಷಣ ಆಗ್ತದೆ, ಯಾವುದು ಅಂತ ಒಂದು ವಿಶೇಷ ಹೇಳಬೇಕಾಯಿತು. ಅಕ್ಷೋದ್ಭವ ಅಂತಂದರೆ ಸಾಕ್ಷಾತ್ಕಾರ. ಅದು ಹೇಗೆ ಮಾಡ್ತೀರಿ ಅಂದರೆ ಲಕ್ಷಣದಿಂದ ಮಾಡ್ತೀವಿ, ಅಮುಖ್ಯ ವೃತ್ತಿ. ಅಕ್ಷೋದ್ಭವ ಅಂದರೆ ಮುಖ್ಯ ಅರ್ಥ ಏನು, ಇಂದ್ರಿಯದಿಂದ ಹುಟ್ಟಿದ್ದು ಅಂತ, ಅದು ಇಟ್ಕೊಳ್ಳೋದು ಅಮುಖ್ಯ ವೃತ್ತಿ. ಆ ಲಕ್ಷಣದಿಂದ ಸಾಕ್ಷಾತ್ಕಾರ ಅಂತ ಇಟ್ಕೋತೀವಿ. ಆವಾಗ ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಅಂದರೆ ಏನಾಯಿತು, ನಿರ್ದುಷ್ಟವಾದ, ಇದು ವಿಶೇಷಣ, ಅಕ್ಷೋದ್ಭವ ಅಂದರೆ ಸಾಕ್ಷಾತ್ಕಾರ, ನಿರ್ದುಷ್ಟವಾದ ಸಾಕ್ಷಾತ್ಕಾರವೇ ಪ್ರತ್ಯಕ್ಷ ಅಂತಂದಾಗ ನಮ್ಮದೂ ಆಗ್ತದೆ ಈಶ್ವರಂದು ಆಗ್ತದೆ. ನಮ್ಮದು ದೋಷದಿಂದ ಬಂದಾಗ ನಿರ್ದುಷ್ಟ ಆಗಲಿಲ್ಲ, ಆದ್ದರಿಂದ ಅದು ಪ್ರಮಾಣ ಆಗೋದಿಲ್ಲ. ನಿರ್ದುಷ್ಟವಾದ ಪ್ರತ್ಯಕ್ಷ ಆದರೆ, ಸಾಕ್ಷಾತ್ಕಾರ ಆದರೆ ಅದು ಪ್ರಮಾಣ ಆಗ್ತದೆ. ಈಶ್ವರಂದಂತೂ ನಿರ್ದುಷ್ಟ ಸಾಕ್ಷಾತ್ಕಾರ ಆಗೇ ಇರ್ತದೆ. ಉಳಿದವರದ್ದು ಜೀವರದ್ದು ಯಾವಾಗ ನಿರ್ದುಷ್ಟ ಸಾಕ್ಷಾತ್ಕಾರ ಆಗಿರ್ತದೋ ಆವಾಗ ಅದು ಪ್ರಮಾಣ, ಇಲ್ಲದಿದ್ದರೆ ಅಪ್ರಮಾಣ. ಅಷ್ಟು ಹೀಗೆ ಜನ್ಯ ಪ್ರತ್ಯಕ್ಷ ಅಂದರೆ ಅದು ನಮ್ಮದು ಜೀವರದ್ದು, ಅಜನ್ಯ ಪ್ರತ್ಯಕ್ಷ ಈಶ್ವರಂದು, ಎರಡಕ್ಕೂ ಸೇರಿಸಿ ಲಕ್ಷಣ ಹೇಳಬೇಕು ಅಂತಂದರೆ ನಿರ್ದೋಷಂಚ ತತ್ ಅಕ್ಷೋದ್ಭವಂಚ ಅಂತ ಕರ್ಮಧಾರೆಯೇ ಇಟ್ಕೋಬೇಕು. ಮಧ್ವಾಚಾರ ವಾಕ್ಯದಲ್ಲಿ ಅಕ್ಷೋದ್ಭವ ಶಬ್ದಕ್ಕೆ ಮಾತ್ರ ಸಾಕ್ಷಾತ್ಕಾರ ಅಂತ ಲಕ್ಷಣಾವೃತ್ತಿಯಿಂದ ಅರ್ಥ ಮಾಡಬೇಕು. ಬುದ್ಧಿ ಸ್ವಾಧೀನ ಇಲ್ಲ ಅಂತ ನಾವೇನು ಹೇಳ್ತೀವಿ, ಅವನಿಗೆ ವ್ಯವಹಾರ ಗೊತ್ತಿಲ್ಲ ಅಂತಷ್ಟೇ ಹೊರತು ಜ್ಞಾನ ಇದ್ದೇ ಇರ್ತದೆ, ಬುದ್ಧಿ ಇದ್ದೇ ಇರ್ತದೆ. ಜ್ಞಾನ ಬಂದೇ ಸುಖ ದುಃಖ ಅನುಭವ ಆಗೋದು, ಜ್ಞಾನ ಬಂದೇ ಆಗೋದು. ಅದೇ ಆ ಬುದ್ಧಿ ಸ್ವಾಧೀನ ಇರೋದಿಲ್ಲ ಅಷ್ಟೇ ಹೊರತು ಬುದ್ಧಿ ಅಂತೂ ಬಂದೇ ಇದ್ದೇ ಇರ್ತದೆ. ಜ್ಞಾನ ಬೇಕೇ ಬೇಕು. ಹಾಂ, ಸಾಕ್ಷಾತ್ಕಾರ ಅಂದರೆ ಜ್ಞಾನ. ಅದೇ ಸಾಕ್ಷಾತ್ಕಾರ ಅಂದರೆ ಇಂದ್ರಿಯದಿಂದ ಬಂದಿರತಕ್ಕಂಥ ಸಾಕ್ಷಾತ್ಕಾರ ಅಂತ ಉಂಟು. ಸಾಕ್ಷಾತ್ಕಾರ ಅಂದರೆ ಏನು ಅಂದರೆ ಅದೊಂದು ಜಾತಿ, ಜ್ಞಾನದಲ್ಲಿರ್ತಕ್ಕಂಥ ಒಂದು ಧರ್ಮ, ಜ್ಞಾನ ಅಂತ ಅರ್ಥ. ಸಾಕ್ಷಾತ್ಕಾರ ಅಂದರೆ ಜ್ಞಾನದಲ್ಲಿರುವ ಒಂದು ಧರ್ಮ, ಪ್ರತ್ಯಕ್ಷ. ಯಾವ ಜ್ಞಾನ ತಗೋಬೇಕು? ಸಾಕ್ಷಾತ್ಕಾರ ಅಂದರೆ ಅನುಮಿತಿ ಶಾಬ್ದಬೋಧ ಅಲ್ಲ,
ಶಬ್ದದಿಂದ ಬಂದ ಜ್ಞಾನ, ಆ ಲಿಂಗದಿಂದ ಬಂದ ಜ್ಞಾನ ಬಿಟ್ಟು ಉಳಿದ ಜ್ಞಾನದಲ್ಲಿರ್ತಕ್ಕಂಥ ಒಂದು ಧರ್ಮ ಸಾಕ್ಷಾತ್ಕಾರತ್ವ. ಅಂದರೆ ಕರ್ಣೋಪಾಧಿ ಮಾಡಬಾರ್ದು ಅದನ್ನು, ಅಂದರೆ ಇಂದ್ರಿಯದಿಂದ ಹುಟ್ಟಿದ್ದು ಸಾಕ್ಷಾತ್ಕಾರ ಅಂತ ಹಂಗೆ ಇಟ್ಕೋಬಾರ್ದು, ಅದು ತಪ್ಪಾಗ್ತದೆ. ಇಂದ್ರಿಯಿಂದ ಹುಟ್ಟಿದ್ದು ಅಂತ ಮತ್ತೆ ಮೊದಲನೇ ಪಕ್ಷನೇ ಆಗ್ತದೆ. ಇಂದ್ರಿಯಿಂದ ಹುಟ್ಟಿದ್ದು ಅಂತಂದರೆ ಜೀವರದ್ದಾಗ್ತದೆ, ಪರಮಾತ್ಮಂದಾಗೋದಿಲ್ಲ, ಮತ್ತು ಅಭಿವ್ಯಕ್ತಿಗೆ ಹೋಗಬೇಕಾಗ್ತದೆ. ಆದ್ದರಿಂದ ಸಾಕ್ಷಾತ್ಕಾರ ಅಂತಂದರೆ ಇಂದ್ರಿಯದಿಂದ ಹುಟ್ಟಿದ್ದು ಅಂತಲ್ಲ, ಅದೊಂದು ಜ್ಞಾನ ಅಂತ ಹೇಳೋದಿಲ್ವೇ, ಹಾಗೆ ಅದೊಂದು ಶಬ್ದ ಸಾಕ್ಷಾತ್ಕಾರ ಅಂತ ಒಂದು ಶಬ್ದ. ಅದೇನದು? ಇಂದ್ರಿಯದಿಂದ ಹುಟ್ಟಿದ ಜ್ಞಾನದಲ್ಲೇ ಇರುವಂಥ ಒಂದು ಧರ್ಮ ಸಾಕ್ಷಾತ್ಕಾರತ್ವ ಅಂತ, ಅದು ಉಳ್ಳದ್ದು. ಅದರದ್ರ ವಿವರಣೆ ಕೊಡುವಾಗ ಇಂದ್ರಿಯಿಂದ ಹುಟ್ಟಿದ್ದು ಅಂತ ವಿವರಣೆ ಕೊಡಬಾರ್ದು. ಸಾಕ್ಷಾತ್ಕಾರ ಅಂದರೆ ಒಂದು ಜ್ಞಾನ ವಿಶೇಷ, ಜ್ಞಾನದಲ್ಲಿರೋ ಒಂದು ಧರ್ಮ ಸಾಕ್ಷಾತ್ಕಾರತ್ವ ಅಂತ. ಇಲ್ಲಿ ಸಾಕ್ಷಾತ್ಕಾರ ಅನ್ನೋದು ವಿಶೇಷ, ನಿರ್ದೋಷ ಅನ್ನೋದು ವಿಶೇಷಣ, ಅದರಿಂದ ಕರ್ಮಧಾರ್ಯ ಸಮಾಸ ಮಾಡ್ಬೋದು. ನಿರ್ದೋಷವಾದ ಸಾಕ್ಷಾತ್ಕಾರ ಅಷ್ಟೇ ಹೇಳಬೇಕು. ಸಾಕ್ಷಾತ್ಕಾರ ಅಂತಂದರೆ ಮತ್ತೆ ವಿವರಣೆ ಕೊಡುವಾಗ ನೀವು ಇಂದ್ರಿಯದಿಂದ ಹುಟ್ಟಿದ್ದು ಅಂತ ಮಾತ್ರ ವಿವರಣೆ ಕೊಡಬಾರ್ದು. ಏನಂಗೆ ಸಾಕ್ಷಾತ್ಕಾರ ಅಂದರೆ ಏನು ಅಂತ ಕೇಳಿದರೆ, ಈಗ ಮಣ್ಣು ಅಂದರೆ ಏನು ಅಂತ ಕೇಳೋದಿಲ್ವ? ಮಣ್ಣು ಅಂದರೆ ಏನು? ಅದೊಂದು ವಸ್ತು, ಒಂದು ಒಂದು ಧರ್ಮ ಉಳ್ಳದ್ದು. ಹಾಗೆ ಸಾಕ್ಷಾತ್ಕಾರ ಅಂದರೆ ಅದೊಂದು ಪದಾರ್ಥ ಅಷ್ಟೆ. ಸಾಕ್ಷಾತ್ಕಾರ ಮನಸ್ಸಿನ ಪರಿಣಾಮವಾದ ಒಂದು ಜ್ಞಾನ ಅಷ್ಟೇ, ಅಷ್ಟೇ ಹೇಳಬೇಕು ಅಷ್ಟೇ ಹೊರತು ಇಂದ್ರಿಯದಿಂದ ಹುಟ್ಟಿದ್ದು ಅಂತ ಮಾಡಬಾರ್ದು. ಇಷ್ಟರವರೆಗೆ ಕೇವಲ ಪ್ರತ್ಯಕ್ಷದ ಲಕ್ಷಣ. ಕೇವಲ ಪ್ರತ್ಯಕ್ಷ ಅಂದರೆ ಅನುಪ್ರಮಾಣ, ಕೇವಲ ಪ್ರಮಾಣ ಅಂತ ಎರಡಿದೆಯಲ್ಲ. ಹಾಂ, ಕೇವಲ ಪ್ರಮಾಣ ಅಂದರೆ ಜ್ಞಾನರೂಪವಾದದ್ದು, ಜ್ಞಾನ ಸಾಧನ ಅಲ್ಲ. ಪ್ರತ್ಯಕ್ಷ ಅಂತ ಎರಡಕ್ಕೂ ಹೆಸರಿದೆ. ಏನು? ಇಂದ್ರಿಯಕ್ಕೂ ಪ್ರತ್ಯಕ್ಷ ಅಂತ ಹೆಸರಿದೆ, ಇಂದ್ರಿಯದಿಂದ ಬಂದಿರೋ ಜ್ಞಾನಕ್ಕೂ ಪ್ರತ್ಯಕ್ಷ ಅಂತ ಹೆಸರಿದೆ. ಆದರೆ ಇಂದ್ರಿಯಕ್ಕೆ ಪ್ರತ್ಯಕ್ಷ ಅಂತ ನಾವು ಕರೆದಾಗ ಅದು ಅನುಪ್ರಮಾಣ, ಇಂದ್ರಿಯಿಂದ ಬಂದ ಜ್ಞಾನವನ್ನು ಪ್ರತ್ಯಕ್ಷ ಅಂತ ಕರೆದಾಗ ಕೇವಲ ಪ್ರಮಾಣ, ಅದು ಕೇವಲ ಪ್ರತ್ಯಕ್ಷ. ಹಾಗೆ ಇದುವರೆಗೆ ಕೇವಲ ಪ್ರತ್ಯಕ್ಷ ಅಂದರೆ ಜ್ಞಾನ, ಜ್ಞಾನರೂಪವಾದ ಪ್ರತ್ಯಕ್ಷಕ್ಕೆ ಲಕ್ಷಣ ಹೇಳಿದಾಗಾಯಿತು. ಇಂದ್ರಿಯ ರೂಪವಾದ ಪ್ರತ್ಯಕ್ಷ ಅನುಪ್ರಮಾಣ ಇದೆಯಲ್ವ, ಅದಕ್ಕೆ ಲಕ್ಷಣ ಹೇಳಬೇಕು. ಅದಕ್ಕೇನು ಲಕ್ಷಣ ಅಂತ ಕೇಳಿದರೆ ಅದು ಸುಲಭ. ಜ್ಞಾನಕ್ಕೆ ಹೇಳಿದ ಮೇಲೆ ಕೇವಲ ಪ್ರಮಾಣದ ಲಕ್ಷಣ ಹೇಳಿದ ಮೇಲೆ ಅನುಪ್ರಮಾಣದ ಲಕ್ಷಣ ಸುಲಭ. ಇಂಥ ಜ್ಞಾನಕ್ಕೆ ಯಾವುದು ಸಾಧನವೋ ಅದು ಪ್ರತ್ಯಕ್ಷ ಅಂದ್ರಾಯ್ತು, ಅದು ಅನುಪ್ರಮಾಣ ಆಗ್ತದೆ. ಅವಾಗ ಕೇವಲ ಪ್ರಮಾಣ ಅಂದರೆ ಪರಿಚಯ ಆಯ್ತಲ್ಲ, ನಿರ್ದೋಷವಾದ ಸಾಕ್ಷಾತ್ಕಾರ. ಇದಕ್ಕೆ ಯಾವುದು ಸಾಧನವೋ ಅದು ಪ್ರತ್ಯಕ್ಷ ಅಂದಾಗ ಅನುಪ್ರಮಾಣಭೂತವಾದ ಪ್ರತ್ಯಕ್ಷದ ಲಕ್ಷಣ. ಅತ್ರೈವ ಯತಃ ತತ್ ಇತಿ ಪದದ್ವಯ ಅಧ್ಯಾಹಾರೇಣ ಯಥಾರ್ಥ ಅಪರೋಕ್ಷ ಜ್ಞಾನ ಸಾಧನಂ ಇತಿ ಅನುಪ್ರಮಾಣ ಪ್ರತ್ಯಕ್ಷ ಲಕ್ಷಣಮಪಿ ವ್ಯಾಖ್ಯೇಯಂ ತಚ್ಚ ವಿವಕ್ಷಾಭೇದೇನ ನಿರ್ದೋಷಾರ್ಥೇಂದ್ರಿಯ ಸನ್ನಿಕರ್ಷೋವಾ ನಿರ್ದೋಷ ಅರ್ಥಸನ್ನಿಕೃಷ್ಟಂ ಅದುಷ್ಟಂ ಇಂದ್ರಿಯಂ ವಾ ಇತಿ. ಈಗ ಕೇವಲ ಪ್ರತ್ಯಕ್ಷ, ಕೇವಲ ಪ್ರಮಾಣ ಅನ್ನುವ ಪ್ರತ್ಯಕ್ಷದ್ದು ಹೇಳಾಯಿತು. ಅನುಪ್ರಮಾಣ ಆಗಬೇಕಲ್ಲ, ಅನುಪ್ರಮಾಣಭೂತವಾದ ಪ್ರತ್ಯಕ್ಷದ ಲಕ್ಷಣ ಹೇಳಬೇಕು ಅಂದರೆ ಅತ್ರ ಇವ ಅಂದರೆ ಆಚಾರ್ಯರ ಮೂಲ ವಾಕ್ಯದಲ್ಲೇ ಯತಃ ತತ್ ಅಂತ ಎರಡು ಪದ ಸೇರಿಸ್ಕೋಬೇಕು. ಏನಿದೆ ಆಚಾರ್ಯರ ಮೂಲವಾಕ್ಯ? ನಿರ್ದೋಷಾಕ್ಷೋದ್ಭವಂ ಹ್ಯತ್ರ ಪ್ರತ್ಯಕ್ಷ ಮಿತಿ ಗೀಯತೆ ಅಂತಿದೆ. ಯತಃ ನಿರ್ದೋಷಾಕ್ಷೋದ್ಭವಂ ತತ್ ಪ್ರತ್ಯಕ್ಷ ಮಿತಿ ಗೀಯತೆ ಅಂತ ಯತಃ ತತ್ ಅಂತ ಮಾಡಬೇಕು. ಯತಃ ಯಾವ ಸಾಧನದಿಂದ ನಿರ್ದೋಷಾಕ್ಷೋದ್ಭವಂ ನಿರ್ದುಷ್ಟವಾದ ಸಾಕ್ಷಾತ್ಕಾರವು ಹುಟ್ಟುತ್ತದೋ ಅಥವಾ ಬರ್ತದೋ ಅದು ಅನುಪ್ರಮಾಣ ಅಂತ ಅರ್ಥ ಮಾಡಬೇಕು. ಯತಃ ತತ್ ಅಂತ ಮಾಡಿಬಿಟ್ರೆ ಆಯಿತು. ಯತಃ ಅಂದರೆ ಯಾವ ಸಾಧನದಿಂದ ನಿರ್ದುಷ್ಟವಾದ ಕೇವಲ ಪ್ರತ್ಯಕ್ಷ ಹುಟ್ಟುತ್ತದೋ ಅದು ಅನುಪ್ರಮಾಣ ಪ್ರತ್ಯಕ್ಷ ಆಗ್ತದೆ ಅಂತ ಮಾಡ್ಕೊಂಡ್ಬಿಟ್ರೆ ಆಯಿತು. ಈ ಶಬ್ದಕ್ಕೆ ಪ್ರಸಿದ್ಧ ಹೀ ಅನ್ನೋದಕ್ಕೆ ಯಸ್ಮಾತ್ ಕಾರಣಾತನ್ನು ಅರ್ಥ ಬರೋದಷ್ಟು ಸರಿಯಾಗೋದಿಲ್ಲ. ಯತಃ ಅಂತ ಮಾಡಿದ್ದಾರೆ. ಹೀ ಅನ್ನೋದನ್ನು ಅಷ್ಟು ಅರ್ಥ ಬರುವ ಇದಿಲ್ಲ. ಹೀಗೆ ಈಗ ಅನುಪ್ರಮಾಣ ಸೇರ್ತಲ್ಲ, ಈ ಶಬ್ದದಿಂದ ಬರೋದಿಲ್ಲ. ಯತಃ ತತ್ ಅಂತ ಮಾಡಬೇಕು. ಯತಃ ಅಂದರೆ ಯಾವ ಸಾಧನದಿಂದ
ನಿರ್ದೋಷವಾದ ಜ್ಞಾನ ಹುಟ್ಟುತ್ತದೋ ಆ ಸಾಧನವು ಅದು ಪ್ರತ್ಯಕ್ಷ. ಅದಕ್ಕೂ ಪ್ರತ್ಯಕ್ಷ ಅಂತ ಹೆಸರು. ಅಂದರೆ ಇಂದ್ರಿಯ ಅನುಮಾನ ಅನುಪ್ರಮಾಣ ಅನುಪ್ರಮಾಣವಾದದ್ದು ಅದು ಪ್ರತ್ಯಕ್ಷ. ಅಲ್ಲ, ಕರ್ಮಧಾರೇನೇ ಮಾಡೋದು, ಕರ್ಮಧಾರೇನೇ ಮಾಡೋದು. ಬಹುರಿ ಇಟ್ಕೊಂಡ್ರೆ ಮತ್ತೆ ಜನ್ಯ ಪ್ರತ್ಯಕ್ಷ ಸಾಧನವಾದ ಮಾತ್ರ ಆಗ್ತದೆ. ನಿರ್ದೋಷವಾದ ಜ್ಞಾನಕ್ಕೆ ಸಾಧನವಾದದ್ದು ಅಂತ ಮಾಡ್ಕೊಂಡು ಬಿಟ್ರೆ ಆಯ್ತು. ಅಥವಾ ಪರಮಾತ್ಮನ ಪ್ರತ್ಯಕ್ಷ ಅವನ ಇಂದ್ರಿಯ ಇಟ್ಕೋಬೇಕಾದ್ರೆ ನಿರ್ದೋಷವಾದ ಜ್ಞಾನಕ್ಕೆ ಅಭಿವ್ಯಕ್ತಿಗೆ ಜ್ಞಾನದ ಅಭಿವ್ಯಕ್ತಿಗೆ ಸಾಧನ ಅಂತ ಅರ್ಥ ಮಾಡಬೇಕಷ್ಟೆ. ಹೌದು, ಆಗ್ಬೋದು ಮಾಡ್ಬೋದು. ಈಗ ವಿವಕ್ಷಾಭೇದೇನ ಅನುಪ್ರಮಾಣ ಎರಡು ಥರ ಇದೆ. ಈಗ ಕೆಲವರು ಹಿಂಗೆ ಹೇಳ್ತಾರೆ, ಪ್ರತ್ಯಕ್ಷ ಅಂದ್ರೇನು, ಸಾಧನ ಜ್ಞಾನಕ್ಕೆ ಸಾಧನವಾದ ಪ್ರತ್ಯಕ್ಷ ಅಂದ್ರೇನು ಅಂದರೆ ನಿರ್ದೋಷಾರ್ಥೇಂದ್ರಿಯ ಸನ್ನಿಕರ್ಷ, ಅದೇ ಪ್ರತ್ಯಕ್ಷ ಅಂತ ಹೇಳೋದು ಉಂಟು. ಅಂದರೆ ನಿರ್ದೋಷಾರ್ಥೇಂದ್ರಿಯ ಸನ್ನಿಕರ್ಷವೇ ಜ್ಞಾನಕ್ಕೆ ಸಾಧನ ಅಂತ. ಇನ್ನು ಕೆಲವರು ಹೀಗೆ ಹೇಳ್ತಾರೆ, ನಿರ್ದುಷ್ಟವಾದ ಅರ್ಥದ ಸನ್ನಿಕರ್ಷವುಳ್ಳಂಥ ಇಂದ್ರಿಯವು ಜ್ಞಾನಕ್ಕೆ ಸಾಧನ ಅಂತಲೂ ಹೇಳ್ತಾರೆ. ಇಂದ್ರಿಯಾರ್ಥದ ಸನ್ನಿಕರ್ಷ ಸಾಧನ ಅಂತ ಒಂದು ಪಕ್ಷ, ಇಂದ್ರಿಯ ಸನ್ನಿ ಅರ್ಥ ಸನ್ನಿಕೃಷ್ಟವಾದ ಇಂದ್ರಿಯವೂ ಸಾಧನ ಅಂತ ಇನ್ನೊಂದು ಪಕ್ಷ. ಎರಡೂ ಹೇಳ್ಬೋದು, ಎರಡನ್ನೂ ಪ್ರತ್ಯಕ್ಷ ಅಂತ ಕರಿಬೋದು. ವಿವಕ್ಷಾಭೇದೇನ, ವಿವಕ್ಷಾಭೇದೇನ. ಈಗ ಕೇವಲ ಪ್ರತ್ಯಕ್ಷ ಆಯ್ತಲ್ವ, ಅನುಪ್ರಮಾಣದ ಪ್ರತ್ಯಕ್ಷ ಅಂದರೆ ನಿರ್ದೋಷ ಅರ್ಥೇಂದ್ರಿಯ ಸನ್ನಿಕರ್ಷ, ಅದರಿಂದ ತಾನೇ ಜ್ಞಾನ ಹುಟ್ಟೋದು. ಜ್ಞಾನಕ್ಕೆ ಸಾಧನ ಯಾವುದು? ನಿರ್ದೋಷ ಅರ್ಥ ಇಂದ್ರಿಯದ ಸನ್ನಿಕರ್ಷ, ಅಥವಾ ನಿರ್ದೋಷ ಅರ್ಥ ಸನ್ನಿಕೃಷ್ಟವಾದ ಇಂದ್ರಿಯ, ಅದು ಹೇಳ್ಬೋದು. ಅದು ಏನು ವಿವಕ್ಷಾಭೇದ ಏನಂದರೆ, ಧರ್ಮ ಪ್ರಧಾನ ವಿವಕ್ಷ ಮಾಡಿಕೊಂಡ್ರೆ, ಧರ್ಮವನ್ನು ಪ್ರಧಾನವಾಗಿ ವಿವಕ್ಷ ಮಾಡಿಕೊಂಡ್ರೆ ನಿರ್ದೋಷ ಇಂದ್ರಿಯ ಮತ್ತು ಅರ್ಥಗಳ ಸನ್ನಿಕರ್ಷ, ಇದು ಧರ್ಮ ಪ್ರಧಾನವಾಗಿ ಇಟ್ಕೊಂಡ್ರೆ. ಧರ್ಮಿ ಪ್ರಧಾನವಾಗಿ ವಿವಕ್ಷ ಮಾಡಿದರೆ ನಿರ್ದೋಷಾರ್ಥದಿಂದ ಸನ್ನಿಕೃಷ್ಟವಾದ ಇಂದ್ರಿಯ, ಇಂದ್ರಿಯ ಅನ್ನೋದು ಧರ್ಮಿ, ಇಂದ್ರಿಯದಲ್ಲಿ ಅರ್ಥ ಸನ್ನಿಕರ್ಷ ಇರ್ತದೆ, ಅದು ಧರ್ಮ. ಅದರಿಂದ ಇಂದ್ರಿಯವನ್ನು ಧರ್ಮಿಯನ್ನು ಪ್ರಧಾನವಾಗಿ ಮಾಡಿಕೊಂಡ್ರೆ ಅರ್ಥ ಸನ್ನಿಕೃಷ್ಟವಾದ ಇಂದ್ರಿಯ, ಅದು ಪ್ರತ್ಯಕ್ಷ ಅನ್ನಬೇಕು. ಧರ್ಮವನ್ನೇ ಪ್ರಧಾನವಾಗಿ ವಿವಕ್ಷೆ ಮಾಡಿಕೊಂಡ್ರೆ ಇಂದ್ರಿಯಕ್ಕೂ ಅರ್ಥಕ್ಕೂ ಆಗುವ ಸನ್ನಿಕರ್ಷ, ಎರಡೂ ಹೇಳ್ಬೋದು. ಇಂದ್ರಿಯಕ್ಕೂ ಅರ್ಥಕ್ಕೂ ಆಗುವ ಸನ್ನಿಕರ್ಷ, ಅದು ಜ್ಞಾನಕ್ಕೆ ಸಾಧನ. ಅರ್ಥ ಸನ್ನಿಕೃಷ್ಟವಾದ ಇಂದ್ರಿಯ, ಎಲ್ಲ ಒಂದೇ ಅಲ್ವಾ? ಅರ್ಥ ಸನ್ನಿಕೃಷ್ಟವಾದ ಇಂದ್ರಿಯ ಅಂದರೂ ಒಂದೇ, ಹಂಗಿಲ್ಲ. ಧರ್ಮಿನೇ ಪ್ರಾಧಾನ್ಯ ಇಟ್ಕೋಬೇಕಲ್ಲಿ, ಧರ್ಮಿ ಪ್ರಾಧಾನ್ಯ ಧರ್ಮ ಪ್ರಾಧಾನ್ಯ ಎರಡೂ ವಿವಕ್ಷ ಮಾಡ್ಬೋದು. ಈಗ ಪಂಡಿತರು ಸನ್ಮಾನಾರ್ಹರು ಅಂತ ಹೇಳ್ತಾರೆ ಇಲ್ವಾ? ಸಂಭಾವನೆಗೆ ಅರ್ಹರು ಯಾರು? ಪಂಡಿತರು ಸಂಭಾವನಾರ್ಹರು ಅಂದರೆ ಧರ್ಮಿ ಪ್ರಾಧಾನ್ಯ ವಿವಕ್ಷ. ಪಂಡಿತರು ಅಂತ ಧರ್ಮಿಯನ್ನು ಪ್ರಧಾನವಾಗಿ ಇಟ್ಕೋಬೇಕು. ಪಾಂಡಿತ್ಯವೇ ಸಂಭಾವನೆಗೆ ಅರ್ಹ ಅಂತಂದುಬಿಟ್ರೆ ಧರ್ಮ ಪ್ರಧಾನ ಆಗ್ತದೆ, ಧರ್ಮ ಪ್ರಧಾನ ಆಗ್ತದೆ. ಪಾಂಡಿತ್ಯ ಇಂಪಾರ್ಟೆಂಟು ಅಂತ ಹಾಗೂ ಹೇಳ್ತಾರೆ. ಪಂಡಿತರಿಗೆ ನಾವು ಕೊಡ್ತೇವೆ ಅಂತಾರೆ, ಪಾಂಡಿತ್ಯಕ್ಕೆ ಬೆಲೆ ಕೊಡ್ತೀವಿ ಅಂತಾರೆ, ಪಂಡಿತರಿಗೆ ಬೆಲೆ ಕೊಡ್ತೀವಿ ಅಂತಾರೆ, ಎರಡೂ ಒಂದೇನೆ. ಅದೇ ಪಾಂಡಿತ್ಯ ಉಳ್ಳವರು ಪಂಡಿತರು ಅಂದರೆ ಅವಾಗ ಪಾಂಡಿತ್ಯವೇ ಪ್ರಧಾನ ಅಂತಂದರೆ ಏನಾಯಿತು? ಧರ್ಮ ಪ್ರಧಾನ ಇಟ್ಕೊಂಡು ಹೇಳಿದಾಗಾಯಿತು. ಪಂಡಿತರಿಗೆ ನಾವು ಬೆಲೆ ಕೊಡ್ತೀವಿ ಅಂತಂದರೆ ಧರ್ಮಿ ಪ್ರಧಾನ ವಿವಕ್ಷ, ಪಾಂಡಿತ್ಯಕ್ಕೆ ಬೆಲೆ ಕೊಡ್ತೀವಿ ಅಂತಂದರೆ ಧರ್ಮ ಪ್ರಧಾನ ವಿವಕ್ಷ, ಯಾವ್ದು ಬೇಕಾದ್ರೆ ಹೇಳ್ಬೋದು. ಹಾಗೆ ನಿರ್ದೋಷಾರ್ಥ ಅನುಪ್ರಮಾಣ ಯಾವುದು ಅಂತ ಕೇಳಿದರೆ ನಿರ್ದೋಷಾರ್ಥ ನಿರ್ದೋಷವಾದ ಅರ್ಥಕ್ಕೂ ಇಂದ್ರಿಯಕ್ಕೂ ಆಗುವ ಸನ್ನಿಕರ್ಷ, ಅದನ್ನೇ ಅನುಪ್ರಮಾಣ ಅಂತ ಕರೀದಿ ಬೇಕಾದರೆ. ಅಥವಾ ಅರ್ಥದ ಸನ್ನಿಕೃಷ್ಟವಾದ ಸನ್ನಿಕರ್ಷ ಉಳ್ಳಂಥ ಇಂದ್ರಿಯ ಅಂತ ಬೇಕಾದ್ರೆ ಕರೀರಿ, ಧರ್ಮಿ ಪ್ರಧಾನ ಆಯಿತು ಅಷ್ಟೆ, ಯಾವ್ದು ಬೇಕಾದ್ರೆ. ಹೌದು, ಹುಟ್ಟಿಸ್ಲಿಕ್ಕೆ ಬೇಕಲ್ಲ. ಪ್ರಮಾಣದ ಲಕ್ಷಣ ಹೇಳ್ತಾ ಇದ್ದಾರೆ ಇವಾಗ. ಪ್ರಮಾಣದಲ್ಲಿ ಎರಡು, ಕೇವಲ ಪ್ರಮಾಣ ಅನುಪ್ರಮಾಣ. ಅದರಲ್ಲಿ ಮತ್ತೆ ಕೇವಲ ಪ್ರಮಾಣದಲ್ಲಿಯೂ ಪ್ರತ್ಯಕ್ಷ ಅನುಮಿತಿ ಶಬ್ದ, ಅನುಪ್ರಮಾಣದಲ್ಲಿಯೂ ಪ್ರತ್ಯಕ್ಷ ಅನುಮಾನ ಶಬ್ದ. ಪ್ರತ್ಯಕ್ಷ ಅನುಮಾನ ಶಬ್ದ, ಪ್ರತ್ಯಕ್ಷ ಅನ್ನೋದು ಕಾಮನ್. ಕೇವಲ ಪ್ರಮಾಣಕ್ಕೂ ಹೆಸರಿದೆ, ಅದಕ್ಕೆ ಸಾಧನವಾದಂಥದ್ದಕ್ಕೂ ಅನುಪ್ರಮಾಣಕ್ಕೂ ಪ್ರತ್ಯಕ್ಷ ಅಂತ ಹೆಸರಿದೆ. ಆ ಅನುಪ್ರಮಾಣವಾದ ಪ್ರತ್ಯಕ್ಷ ಯಾವುದು ಅಂತಂದಾಗ
ಕೆಲವರು ಇಂದ್ರಿಯಕ್ಕೂ ಅರ್ಥಕ್ಕೂ ಆಗುವ ಸನ್ನಿಕರ್ಷವೇ ಅಂತ ಕೆಲವರು ಹೇಳ್ತಾರೆ. ಈ ಅರ್ಥದ ಸನ್ನಿಕರ್ಷವುಳ್ಳಂಥ ಇಂದ್ರಿಯ ಅಂತ ಕೆಲವರು ಹೇಳ್ತಾರೆ. ಎರಡೂ ಒಂದೇ. ಸನ್ನಿಕರ್ಷವೇ ಅನುಪ್ರಮಾಣ ಅಂತಂದರೆ ಧರ್ಮ ಪ್ರಧಾನ ಇಟ್ಟುಕೊಂಡ ಹಾಗೆ, ಸನ್ನಿಕೃಷ್ಟವಾದ ಇಂದ್ರಿಯ ಅಂತ ಮಾಡಿದಾಗ ಧರ್ಮಿ ಪ್ರಧಾನ ಇಟ್ಟುಕೊಂಡ ಹಾಗೆ. ಎರಡು ಥರದ ವಿವಕ್ಷ ಇರ್ತದೆ ಲೋಕದಲ್ಲೇ ಉಂಟು, ನಮ್ಮ ಆಡು ಭಾಷೆಯಲ್ಲೇ ಇರ್ತದೆ. ನಾವು ಅದರ ಬಗ್ಗೆ ಗಮನಹರಿಸಿರೋದು ಸಾಕು ಮಾಡೋಣ, ಮುಗಿತಲ್ವಾ ಅದು. ನಾನು ಅದ ನಾನು ಅದುಷ್ಟಮಿಂದ್ರಿಯನ್ ತ್ವಕ್ಷಂ ಇತಿ ವಚನಾತ್ ಅಕ್ಷಶಬ್ದ ಏವ ಅದುಷ್ಟತಾಂ ಆಚಕ್ಷೇ ಆಚಷ್ಟೇ ತತ್ ಕಿಮರ್ಥಂ ನಿರ್ದೋಷೇತಿ ಅಕ್ಷವಿಶೇಷಣಂ ಮೈವಂ ಇಂದ್ರಿಯಂತು ಅಕ್ಷಂ ತಚ್ಚ ಅದುಷ್ಟಮಿಹ ವಿವಕ್ಷಿತಂ ಇತಿ ತದ್ವ್ಯಾಖ್ಯಾನಾತ್. ಆಚಾರ್ಯರದ್ದೇ ಮತ್ತೊಂದು ವಾಕ್ಯ ಇದೆ, ಅದುಷ್ಟಮಿಂದ್ರಿಯಂತ್ವಕ್ಷಂ ಅಂತ ಮಧ್ವಾಚಾರ್ಯದೇ ವಾಕ್ಯ. ಅಲ್ಲಿ ಏನು ಕಾಣಿಸ್ತದೆ, ಅದುಷ್ಟಮಿಂದ್ರಿಯಂತ್ವಕ್ಷಂ ಅಂತ ಮೇಲ್ನೋಟಕ್ಕೆ ಏನು ಅರ್ಥ ಆಗ್ತದೆ? ಅಕ್ಷ ಅಂದರೆ ಅದುಷ್ಟಮಿಂದ್ರಿಯಂ, ನಿರ್ದುಷ್ಟವಾದ ಇಂದ್ರಿಯಕ್ಕೇನೆ ಅಕ್ಷ ಅಂತ ಕರೀತಾರೆ ಅಂತ ಉಂಟು. ಈಗ ನೀವು ಇಲ್ಲಿ ಮಾತ್ರ ಅದೇ ಮಧ್ವಾಚಾರ್ಯ ಇಲ್ಲೇನು ಮಾಡಿದರು, ಅಕ್ಷಕ್ಕೆ ಮತ್ತೆ ನಿರ್ದೋಷ ಅಂತ ವಿಶೇಷಣೆ ಕೊಟ್ಟು, ನಿರ್ದೋಷ ಅಕ್ಷೇಂದ್ರ ನಿರ್ದೋಷ ಅಕ್ಷ ಉದ್ಭವಂ ಜ್ಞಾನಂ ಪ್ರತ್ಯಕ್ಷಂ ಅಂತ ಅಕ್ಷ ಶಬ್ದಕ್ಕೆ ನಿರ್ದೋಷ ಅಂತ ವಿಶೇಷಣೆ ಕೊಟ್ಟಿದ್ದಾರೆ. ಅಕ್ಷ ಅನ್ನೋದರಲ್ಲೇ ನಿರ್ದೋಷ ಸೇರಿಬಿಟ್ಟಿದೆ. ಯಾಕೆ ಅವರೇ ಹೇಳಿದ್ದಾರೆ ಅಕ್ಷ ಅಂದರೆ ಏನು, ನಿರ್ದೋಷಂ ಇಂದ್ರಿಯಂ, ನಿರ್ದುಷ್ಟವಾದ ಇಂದ್ರಿಯಕ್ಕೆ ಅಕ್ಷ ಅಂತ ಹೆಸರು ಅಂತ ಅವರೇ ಹೇಳಿದ ಮೇಲೆ ಅಕ್ಷ ಅನ್ನೋ ಹೆಸರಿನಿಂದಲೇ ಅದು ನಿರ್ದೋಷ ಇಂದ್ರಿಯ ಅಂತ ಬಂದೋಯ್ತು. ಪುನಃ ಅಕ್ಷ ಶಬ್ದಕ್ಕೆ ನಿರ್ದೋಷ ಅಂತ ಯಾಕೆ ವಿಶೇಷಣೆ ಕೊಡ್ತೀರಿ ಅಂತ ಪ್ರಶ್ನೆ. ವಿಷ್ಣು ಅಂತಿದೆ, ಈಗ ಉದಾಹರಣೆಗೆ ಹೇಳ್ತೀನಿ. ಬ್ರಹ್ಮ ಅಂದ್ರೆ ಏನು, ಬ್ರಹ್ಮ ಗುಣಪೂರ್ಣ ಅಂತ ಅರ್ಥ, ಅಥವಾ ಬ್ರಹ್ಮ ಅಂದ್ರೆ ಗುಣಪೂರ್ಣ. ಆ ಬ್ರಹ್ಮ ಶಬ್ದಕ್ಕೆ ಮತ್ತೇನಾದರೂ ಗುಣಪೂರ್ಣ ಅಂತ ವಿಶೇಷಣ ಕೊಡ್ಬೇಕಾ? ಗುಣಪೂರ್ಣನಾದ ಬ್ರಹ್ಮ ಅಂತ ಹೇಳೋದಿಲ್ಲ, ಬ್ರಹ್ಮ ಅಂದ್ರೆ ಗುಣಪೂರ್ಣ, ಬ್ರಹ್ಮ ಶಬ್ದಕ್ಕೆ ಗುಣಪೂರ್ಣ ಅಂತ ಅರ್ಥ. ವಿಷ್ಣು ಅಂದ್ರೆ ವ್ಯಾಪ್ತ, ವಿಷ್ಣು ಅಂದ್ರೆ ವಿಶಿಲ್ರ ವ್ಯಾಪ್ತ ವ್ಯಾಪ್ತನಾದ ವಿಷ್ಣು ಅಂತ ಮತ್ತೆ ವಿಶೇಷಣೆ ಕೊಡ್ತಾರ? ಬೇಕಾಗಿಲ್ಲ. ಹಾಗೆ ಅಕ್ಷ ಅಂದ್ರೇನೆ ನಿರ್ದೋಷಮಿಂದ್ರಿಯಂತ್ವಕ್ಷಂ ಅಂತ ಅವರೇ ಹೇಳಿ ಇಲ್ಲಿ ನಿರ್ದೋಷಾಕ್ಷ ಅಂತ ಯಾಕೆ ವಿಶೇಷಣೆ ಕೊಟ್ಟರು ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಟೀಕಾಚಾರ್ಯ ಹೇಳ್ತಾರೆ, ನಿರ್ದೋಷಮಿಂದ್ರಿಯಂತ್ವಕ್ಷಂ ಅನ್ನೋ ವಾಕ್ಯಕ್ಕೆ ಅರ್ಥನೇ ಬೇರೆ ಮಾಡಬೇಕು. ಅಕ್ಷ ಅಂದರೆ ನಿರ್ದೋಷ ಇಂದ್ರಿಯ ಅಂತ ಹಂಗೆ ತಿಳ್ಕೋಬಾರ್ದು. ನಿರ್ದೋಷಮಿಂದ್ರಿಯಂತ್ವಕ್ಷಂ ಅಂತ ಮಧ್ವಾಚಾರ್ಯದು ತತ್ವ ನಿರ್ಣಯದಲ್ಲಿ ಇದೆ, ಅದು ವಿಷ್ಣು ತತ್ವ ನಿರ್ಣಯದ ವಾಕ್ಯ. ಅಲ್ಲಿ ಅರ್ಥ ಏನು ಮಾಡಬೇಕು ಅಂದರೆ ಅಕ್ಷಂ ಇಂದ್ರಿಯಂ, ಹಂಗೆ ಮೊದಲು ಒಂದು ವಾಕ್ಯ ಮಾಡ್ಕೋಬೇಕು. ಅಕ್ಷ ಅಂದರೆ ಇಂದ್ರಿಯ, ಅದು ನಿರ್ದುಷ್ಟವಾದಾಗ ಪ್ರತ್ಯಕ್ಷ ಅಂತ ಕರೆಸ್ಕೊಳ್ತದೆ. ಆ ರೀತಿ ಅರ್ಥ ಮಾಡಬೇಕದು ಅಷ್ಟೇ ಹೊರತು ನಿರ್ದೋಷವಾದ ಇಂದ್ರಿಯವೇ ಅಕ್ಷ ಅಂತ ಮಾತ್ರ ಮಾಡಬಾರ್ದು. ಅಕ್ಷಂ ಇಂದ್ರಿಯಂ ಅಷ್ಟೇ ತಿಳಿಸ್ಬೇಕು, ಎರಡು ವಾಕ್ಯ ಮಾಡ್ಕೋಬೇಕು. ಅಕ್ಷಂ ಅಂದರೆ ಇಂದ್ರಿಯ, ಅದು ನಿರ್ದುಷ್ಟವಾದಾಗ ಪ್ರಮಾಣ ಆಗ್ತದೆ ಅಂತ ಅರ್ಥ ಮಾಡಬೇಕು. ಆವಾಗ ಇಲ್ಲಿ ನಿರ್ದೋಷ ಅಕ್ಷ ಅಂತ ವಿಶೇಷಣೆ ಕೊಟ್ಟಾಗ ತಪ್ಪೇನಿಲ್ಲ, ಅಕ್ಷ ಅಂದರೆ ಬರೇ ಇಂದ್ರಿಯ, ನಿರ್ದೋಷ ಇಂದ್ರಿಯ ಅಂತ ಅರ್ಥ ಅಲ್ಲ. ಅರ್ಥಕ್ಕೂ ಮಾಡಬೇಕು, ಇಂದ್ರಿಯಕ್ಕೂ ಮಾಡಬೇಕು, ಎರಡಕ್ಕೂ ಮಾಡಬೇಕು. ಹೌದು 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 ಹೌದು. ಮಧ್ಯಾಹ್ನ ಮೂರಾ ಇಲ್ಲ, ಮಧ್ಯಾಹ್ನ ಸ್ವಾಮಿ ಮೂರು ಗಂಟೆಗೆ. ಈಗ 11:20 ತಿತ್ತಪ್ರಸಾದ ಚೌಕಿ ಮೇಲೆ ಅಲ್ಲಿ ದಿನಾಗಳು ಎದ್ದು ಬಿಡಿಯೋದು. ಆಮೇಲೆ ಇವು ನಾಳೆ ಬೆಳಿಗ್ಗೆ ಬಂದು 7:00-8:00 ಪಲಿಮಾರ್ ಸ್ವಾಮಿ.